ವೀಕ್ಷಕರೇ ತಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೇನೆ. ತಾವು ನೋಡ್ತಿದ್ದಾರೆ ನಿಮ್ಮ ನೆಚ್ಚಿನ ವಾಹಿನಿ ದೈ ಜಿವೋಲ್ 247 ಡಿಬೇಟ್. ಸಂತಸದ ಸುದ್ದಿ ನಮ್ಮ ಜಿಲ್ಲೆಗೆ. ನಾವು ವಿಶೇಷವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ನಮ್ಮ ಕ್ಷೇತ್ರದಿಂದ ಎರಡು ಬಾರಿ ಜನ ಆದೇಶವನ್ನು ಪಡೆದುಕೊಂಡು ಚುನಾಯಿತರಾದಂತಹ ನಮ್ಮ ಸಂಸದೆ ಶೋಭಾ ಕರಂದ್ಲಾಜೆಯವರು ನಿನ್ನೆ ತಾನೇ ಡೆಲ್ಲಿಯಲ್ಲಿ ರಾಜ್ಯ ಸಹಾಯಕ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ವಿಶೇಷವಾಗಿ ಕೃಷಿಯ ಇಲಾಖೆಗೆ ಅವರು ಸಹಾಯಕ ಸಚಿವರಾಗಿದ್ದಾರೆ, ಮಂತ್ರಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಶೋಭಾಯಾತ್ರೆ ನಾವು ಮಾತನಾಡ್ತಾ ಇದ್ದೇವೆ. ಎಷ್ಟು ನಮಗೆ ಪ್ರಯೋಜನ ಇದೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಎಂಬುದಾಗಿ ಈ ರೀತಿಯಲ್ಲಿ ಮಾತನಾಡಲಿಕ್ಕಿದ್ದಾರೆ ಪ್ರೊಫೆಸರ್ ಕುಕ್ಕರ್ಣಿ ಸುರನಾಥ್ ಶೆಟ್ಟಿ, ರಾಜಕೀಯ ವಿಶ್ಲೇಷಕರು. ಶಿವಕುಮಾರ್ ಅಂಬಲಪಾಡಿ ಜಿಲ್ಲಾ ಸಹವಕ್ತರು BJP ಮತ್ತು ಕಿಶನ್ ಹೆಗಡೆ ಕೊಳಕೆ ಬೈ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಕಾಂಗ್ರೆಸ್, ಮೂರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಸರಿ ಶಿವಕುಮಾರ್ ಅವರೇ, ಯಾವುದಾದರೂ ಕೂಡ ಒಂದು ಗೆಲುವು ಅಂತ ಹೇಳಿ BJPಯಿಂದ ಆಗುವುದಾದರೆ ಒಂದು ದೊಡ್ಡ ಮಟ್ಟದ ಸುದ್ದಿ ಆಗುತ್ತೆ. ಇವತ್ತು ಒಂದು ಸಾಧಾರಣದ ಒಂದು ಸಣ್ಣ ಪಟಾಕಿಯೂ ಕೂಡ ಸಿಡಿಯಲಿಲ್ಲ, ಯಾವುದು ವಿಜಯೋತ್ಸವ ಕೂಡ ಆಗಲಿಲ್ಲ, ಯಾವ ಸಂಭ್ರಮಾಚರಣೆ ಕೂಡ ಆಗಲಿಲ್ಲ. ಮಂತ್ರಿ ಆಗಿದ್ದಾರೆ ನಮ್ಮ ಸಂಸದೆ ಎಂಬುದಾಗಿ ಏನು ಕೂಡ ಇಲ್ಲ. ಏಕೆ ಇದು ಮೌನ ವ್ರತ? ನಾವು ಕೊರೋನಾ ಸಂಕಷ್ಟದಿಂದ ಇತ್ತೀಚೆಗಷ್ಟೇ ಹೊರಗೆ ಕಾಲಿಡ್ತಾ ಇದ್ದೇವೆ. ಅದು ಮೊದಲನೆಯ ಒಂದು ಕಾರಣ ಅಂತ ಹೇಳ್ಬೋದು. ಯಾಕಂತೇಳಿದ್ರೆ ಇನ್ನೂ ಕೂಡ ಸ್ಪಷ್ಟವಾದಂಥ ಒಂದು ನಿರ್ದೇಶನಗಳು ಬರಲಿಲ್ಲ. ಕರೆಕ್ಟ್. ಮೊದಲಿನ ನಾವು ಸಹಜ ಸ್ಥಿತಿಗೆ ಇನ್ನು ಮರಳಲಿಲ್ಲ. ಅದು ಒಂದು ಬಲವಾದ ಕಾರಣ. ಮತ್ತು ಸಂಭ್ರಮಾಚರಣೆ ಅಂತ ಹೇಳುವಂಥದ್ದು ನಮ್ಮ ಉಡುಪಿಯ ಸಂಸದರು, ನಮ್ಮ BJP ಜಿಲ್ಲಾ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಕೀಯ ಕ್ಷೇತ್ರಕ್ಕೆ ಕಾಲಿಟ್ಟವರು. ಪುತ್ತೂರಿನಿಂದ ಇಲ್ಲಿ ಅವರು ಬರುವಾಗ ಉಡುಪಿ ಮಹಿಳಾ ಮೋರ್ಚಾ ಕಾರ್ಯದರ್ಶಿ. ಹೌದು. ಪುತ್ತೂರಿನಿಂದ ಅಲ್ಲಿಂದ ಅಧ್ಯಕ್ಷೆಯಾಗಿ ಈಗ ಎರಡು ಬಾರಿ ಸಂಸದೆ. ಎರಡು ಬಾರಿ ಸಂಸದೆ ಆಗಿದ್ದಾರೆ. ನಮ್ಮ ರಾಜ್ಯ ಸಚಿವರಾಗಿ, ಇಂಧನ ಸಚಿವರಾಗಿ ಬಹಳಷ್ಟು ಮಾದರಿಯ ಸಚಿವೆ ಅಂತ ಹೇಳುವಂಥ ಒಂದು ಪ್ರಶಂಸೆಗೆ ಪಾತ್ರರಾದವರು. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಕೂಡ ಈ PDO ಅವರ ನೇಮಕಾತಿ ಇರ್ಬೋದು, ಇಂಥ ಅಮೂಲಾಗ್ರ ಬದಲಾವಣೆಗಳನ್ನು ತಂದು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯನ್ನು ಪಂಚಾಯತ್ ಆಡಳಿತವನ್ನು ಸದೃಢಗೊಳಿಸುವಲ್ಲಿ ಕೂಡ ಅವರ ಪಾತ್ರ ಮಹತ್ತರ. ಅದೇ ರೀತಿಯಲ್ಲಿ ಸಂಸದರಾಗಿ ಕೂಡ ಅವೈಜ್ಞಾನಿಕವಾಗಿದ್ದಂಥ ಒಂದು ರಾಷ್ಟ್ರೀಯ ಹೆದ್ದಾರಿಯ ಯೋಜನೆಗಳನ್ನು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಅಲ್ಲಿ ಏನು ಅಗತ್ಯ ತಿದ್ದುಪಡಿಗಳು ಬೇಕು ಅಥವಾ ಜನರ ಸುವ್ಯವಸ್ಥೆಗೆ ಬೇಕು ಅಂತ ಹೇಳುವಂಥದ್ದು ಅದನ್ನು ಮಾರ್ಪಾಡು ಪಡಿಸಿ ಇದೀಗ ಉಡುಪಿ ನಮ್ಮ ಪರ್ಕಳ ಮಲ್ಪೆ ರಸ್ತೆಗೆ ಮೊತ್ತ ಮಂಜೂರಾಗಿದೆ. ಅದೇ ರೀತಿ ಕಟ್ಪಾಡಿಯ ಓವರ್ ಪಾಸ್ ಇರ್ಬೋದು, ಹಲವಾರು ಕಡೆಗಳಲ್ಲಿ ಆಗಿರುವಂಥದ್ದು ಕಳೆದ ಅವಧಿಯಿಂದ ಸುಮಾರು 100 ಕೋಟಿ ಮೊತ್ತದ ಯೋಜನೆಯಲ್ಲಿ ನಮ್ಮ ಮಲ್ಪೆ ಮೊಣಕಾಲ್ಮೂಲು ರಾಷ್ಟ್ರೀಯ ಹೆದ್ದಾರಿ ಈಗಾಗಲೇ ಬಹಳಷ್ಟು ಶೀಘ್ರಗತಿಯಲ್ಲಿ ಅದು ಮುಂದೆ ಸಾಗ್ತಾ ಇದೆ. ಸರಿ ಸರಿ. ಅಂದರೆ ನೀವು ಕೊರೋನಾ ಇದರಿಂದ ನಾವು ತತ್ತರಿಸಿ ಹೋಗಿದ್ದೇವೆ, ಹಾಗಾಗಿ ದೊಡ್ಡ ಸಂಭ್ರಮಾಚರಣೆಯನ್ನು ನಾವು ಮಾಡಲಿಲ್ಲ ಅಂತ ಹೇಳಿ ಕಿಶನ್ ಹೆಗಡೆ ಕೊಳಕೆ ಬೈ ನಮ್ಮ ಕ್ಷೇತ್ರಕ್ಕೆ ಅಂದರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ನಮ್ಮ ಸಂಸದೆ ಆಬ್ಸೆಂಟ್ ಸಂಸದೆ ಅಂತೇಳಿ ಯಾವಾಗಲೂ ನೀವು ಹೇಳ್ತೀರಿ. ಸಂಸದೆಯಾಗಿರುವಾಗಲೇ ನಾವು ಕೊರೋನಾ ಮೊದಲ ಅಲೆ ಆಗಲಿ ಎರಡನೇ ಅಲೆ ಆಗಲಿ ನಮ್ಮಲ್ಲಿ ಅನೇಕ ಸಮಸ್ಯೆಗಳಿರ್ತಿದ್ರೆ ನಮ್ಮ ತ್ರಿವರ್ಣ ತ್ರಿಭುಜ ಬೋಟು ಅವಘಡಕ್ಕಾಗಿರುವಂಥ ಸಂದರ್ಭದಲ್ಲಾಗಲಿ ಯಾವಾಗ ಬೇಕಾದರೆ ಕೂಡ ಆಬ್ಸೆಂಟ್ ಆಗಿದ್ದರು ಅಂತೇಳಿ ಯಾವಾಗಲೂ ನೀವು ಹೇಳ್ತೀರಿ. ಈಗ ಆಕೆ ಅವರು ಮಂತ್ರಿಯಾಗಿದ್ದಾರೆ, ಇನ್ನಾದರೂ ಕೂಡ ನಮ್ಮ ಕ್ಷೇತ್ರಕ್ಕೆ ಏನಾದರೂ ಉತ್ತಮ ಸ್ಪಂದನೆ ಸಿಗ್ಬೋದಾ? ಅತ್ಯಂತ ಘೋರ ದುರಂತಗಳು ನಡೆದಂಥ ಸಂದರ್ಭಗಳಲ್ಲಿ ಬರಲಿಲ್ಲ. ಸುವರ್ಣ ತ್ರಿಭುಜ ಬೋಟ್ ಇದ್ದು ವಶ ಉಡುಪಿ ಮತ್ತು ಕಾಪುನ ಶಾಸಕರುಗಳು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಅವರ ಪಾತ್ರದ ಆ ವಿಷಯದ ಬಗ್ಗೆ ನಮ್ದು ಕಮೆಂಟ್ಸ್ ಮಾಡುವುದಿಲ್ಲ, ಯಾಕಂದ್ರೆ ಭಾಗವಹಿಸಿದ್ದಾರೆ ಆ ವಿಷಯಗಳಲ್ಲಿ. ಅಲ್ಲ, ಯಾವಾಗಲೂ ನೀವು ಹೇಳಿದಿರಿ ಆಬ್ಸೆಂಟ್ ಸಂಸದೆ. ಅಲ್ಲ, ಅಲ್ಲಿ ಏನು ನಿಜವಾಗಿ ಒಬ್ಬ ಸಂಸದೆಯಾಗಿ ರಾಷ್ಟ್ರ ಇದು ಕೇಂದ್ರ ಸರ್ಕಾರದಿಂದ ದೊರಕಬೇಕಾದಂತ ಅನ್ಯಾಯ, ಮೀನುಗಾರರಿಗಾದಂತ ಅನ್ಯಾಯ, ಅದನ್ನು ಪ್ರತಿಭಟಿಸಿ ಅಂತ ನಾನು ಹೇಳುವುದಿಲ್ಲ. ಅದು ಆಕಸ್ಮಿಕ ಘಟನೆ, ಇಟ್ಸ್ ಆಕ್ಸಿಡೆಂಟ್. ಬಟ್ ಅದಕ್ಕೆ ನ್ಯಾಯ ದೊರಕಿಸುವಲ್ಲಿ ಪಾತ್ರ ವಹಿಸಬೇಕಾದದ್ದು ಅವರ ಧರ್ಮ ಮತ್ತು ಕರ್ಮ. ಇಲ್ಲಿ ಗೆಲ್ಸಿ ಕಳಿಸಿದವರ ನಮ್ಮ ಕರ್ಮ ಇದು ನಾವು ನೋಡ್ತಾ ಇದ್ದೇವೆ. ಒಬ್ಬ ಸಂಸದೆಯಾಗಿ ಕೊರೋನಾ ರೂಲ್ಸ್ ಅನ್ನು ಅವರು BJP ನಾಯಕರು ಇವತ್ತು ಹೇಳಿದ್ರು, ನಾವು ಇಲ್ಲ ಕೊರೋನಾ ರೂಲ್ಸ್ ಅನ್ನು ಸಂಸದೆ ಬಹಳಷ್ಟು ಕ್ವಾರಂಟೈನ್ ಮಾಡಿದ್ದಾರೆ, ಬಹಳಷ್ಟು ಡಿಸ್ಟೆನ್ಸ್ 2 ಮೀಟರ್ ಅಂತ ಹೇಳಿದ್ದಾರೆ. ಅವ್ರು 2000 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ, ತೊಂದರೆ ಇಲ್ಲ, ಥ್ಯಾಂಕ್ಸ್. ಯಾಕಂದ್ರೆ ಅವರು ಅದನ್ನು ಮಾದರಿಯಾಗಿದ್ದಾರೆ. ಕೊರೋನಾವನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದಕ್ಕೆ ಮನೆಯಿಂದ ಹೊರಗೆ ಬಾರದೆ ಕ್ಷೇತ್ರಕ್ಕೆ ಕಾಲಿಡದೆ ಬಹುಶಃ ಅದ್ರ ಮೇಲೆ ನಾನು ಮಾತಾಡಲಿಲ್ಲ ನಿಮ್ಮ ಮಾತಿನ ಮಧ್ಯೆ ನಾನು ಮಾತಾಡಿ. ಹಲವಾರು ಮಂತ್ರಿಗಳು ಇಲ್ಲಿ ಬಂದ್ರು, ಮೊನ್ನೆ ದಿನ BC ಪಾಟೀಲ್ ಬಂದು ನಮ್ಮದೇ ಪ್ರಾಡಕ್ಟ್ ಆಚೆ ಹೋಗಿದ್ದಾರೆ, ಅದನ್ನು ಬಹಳ ಆದರದಿಂದ ಸ್ವಾಗತಿಸಿದ್ದಾರೆ, ಅವರು ಬರುವುದಕ್ಕೆ ಪೋಸ್ಟರ್ಗಳನ್ನ ಹಾಕಿದ್ದಾರೆ.
ಬಸವರಾಜ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ನಿತ್ಯ ಬರ್ತಾರೆ ಅವ್ರ ಬಗ್ಗೆ ಬಿಡಿ. ಅವರ ಉಸ್ತುವಾರಿ ಸಚಿವರು ಇವರು ಪ್ರತಿ ಸತಿ ಬಂದಾಗಲೂ ವೈಭವದ ಮೆರವಣಿಗೆಗಳು ತಡೆದಾಗ ನಡೆದಾಗ ಕ್ಯಾರವನ್ಗಳು ಹೋಗ್ತಾರೆ. ಇದೆಲ್ಲದರ ಮಧ್ಯೆ ಶೋಭಾ ಕರಂದ್ರಾಜ ಇಲ್ಲಿ ಅಪ್ರಸ್ತುತ ಅನ್ನೋದು ಜನರಿಗೆ ಮಾತ್ರ ಅಲ್ಲ, ಭಾರತೀಯ ಜನತಾ ಸಾರಿ ಭ್ರಷ್ಟ ಜನತಾ ಪಕ್ಷಕ್ಕೂ ಸಮೇತ ಅನ್ವಯಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ಬಿಜೆಪಿಗೆ. ಯಾಕಂತ ಇವರಿಗೆ ಸಾಕಾಗಿದೆ. ಸರಿ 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 ಸರಿ, ನಮಗಲ್ಲ ಜನರಿಗಲ್ಲ, ಜನ ಮೆಚ್ಚದ ಜನ ನಾಯಕಿ ಆಗಿದ್ದಾರೆ ಹೊರತು ಏನೋ ಆಕಸ್ಮಿಕ ಗೆಲುವು ಅವರಿಗೆ. ಪ್ರೊಫೆಸರ್ ಸುರೇಂದ್ರನಾಥ್ ಶೆಟ್ಟರೆ, ಈಗ ಸಂಪುಟಕ್ಕೆ ಸರ್ಜರಿ ಆಗುವಂಥದ್ದು ಉತ್ತಮ ಆರೋಗ್ಯಕ್ಕೆ. ಯಾರೋ ವ್ಯಕ್ತಿಗೊಂದು ಸರ್ಜರಿ ಆಗಬೇಕಾದ್ರೆ ಯಾವುದೊಂದು ರೋಗ ಮುಕ್ತವಾಗಿ ಆಗಬೇಕು ಅಂತ. ಈಗ ನೀವೊಂದು ರಾಜಕೀಯ ವಿಶ್ಲೇಷಕ ನೇರ ಪ್ರಶ್ನೆಯನ್ನು ಕೇಳ್ತೇನೆ. ನಮ್ಮ ಯಾವುದೇ ಪ್ರಧಾನಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್ ಅವರ ಗೃಹ ಸಚಿವರ ಯಾವುದೇ ಹೇಳಿಕೆಗಳು ಸರ್ಕಾರದ ಹೇಳಿಕೆ ಅಂತ ಇಟ್ಕೊಳ್ಳುವ, ಅದು ಹೊರಗೆ ಬರಬೇಕಾದ್ರೆ ರವಿಶಂಕರ್ ಪ್ರಸಾದ್ ಅವರು ಕೊಡ್ತಿದ್ರು, ಪ್ರಕಾಶ್ ಜಾವಡೇಕರ್ ಕೊಡ್ತಿದ್ರು, ರಮೇಶ್ ಪೋಖ್ರಿಯಲ್ ಕೊಡ್ತಿದ್ರು, ಈ ಮೂವರು ಘಟಾನುಘಟಿಗಳು ಸದಾನಂದ ಗೌಡರು ಕೂಡ ಇದ್ದಾರೆ, ಇವರನ್ನೆಲ್ಲ ತೆಗೆದು ಹೆಸರನ್ನೇ ಕೇಳದಂಥ ಕೆಲವು ವ್ಯಕ್ತಿಗಳನ್ನು ನಾವು ಇವತ್ತು ಸರ್ಜರಿ ಮಾಡಿ ಮಂತ್ರಿಗಿರಿಯನ್ನು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಸರಿ, ಎಷ್ಟು ಮಟ್ಟಿಗೆ ಸರ್ಜರಿ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮೋದಿಯವರ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಸಕ್ಸಸ್ಫುಲ್ ಆಗ್ಬೋದು? ಸರಿ, ಖಂಡಿತವಾಗಿ ಸರ್ಜರಿ ಮಾಡಿದ್ದು ಸರಿ ತಪ್ಪಂತ ನಾನು ಹೇಳ್ತಾ ಇಲ್ಲ. ಒಂದು ಅರ್ಥದಲ್ಲಿ ಒಬ್ಬ ಮತದಾರನಾಗಿ ನಾವು ನೀವುಗಳು ರಾಜಕೀಯ ಪಕ್ಷದವರು ಹೊರಗಿಟ್ಟು ನಾವು ಮಾತಾಡಬೇಕಾಗತ್ತೆ. ಸರ್ಜರಿ ಮಾತಕ್ಕೆ ಅವನು ಇವ್ಯಾಲ್ಯೂಯೇಟ್ ಮಾಡಿರ್ಬೋದು, ಪ್ರತಿಯೊಂದು ಖಾತೆ ಇಲಾಖೆ ಮಿನಿಸ್ಟರ್ಸನ್ನು ಇವ್ಯಾಲ್ಯೂಯೇಟ್ ಮಾಡಿ ಅವರ ಪ್ರೋಗ್ರೆಸ್ ರಿಪೋರ್ಟ್ ತಗೊಂಡು ಇವರನ್ನು ಸೂಕ್ತವಾಗಿ ಮುಂದುವರಿಸಬೇಕಾ ಬೇಡುವ ಅನ್ನೋದ್ರ ಬಗ್ಗೆ ಇವ್ಯಾಲ್ಯೂಯೇಟ್ ಮಾಡಿ ಬದಲಾವಣೆ ಮಾಡಿರ್ಬೋದು. ಅಲ್ಲಿ ರವಿ ಶಂಕರ್ ಪ್ರಸಾದ್ ಇರ್ಬೋದು, ಪ್ರಕಾಶ್ ಇರ್ಬೋದು, ಅಥವಾ ಇನ್ನಿತರ ಸದಾನಂದ ಗೌಡರು ಇರ್ಬೋದು. ಸೊ ಬೇರೆ ಬೇರೆ ಆಯಾಮಗಳಲ್ಲಿ ಅವರನ್ನು ಪರೀಕ್ಷೆ ಮಾಡಿ ಆರೋಗ್ಯ ಸಚಿವ ಡಾಕ್ಟರ್ ಹರ್ಷವರ್ಧನ್ ಖಂಡಿತ ಖಂಡಿತ ಹರ್ಷವರ್ಧನ್ ಅವ್ರಿಗೆ ಆರೋಗ್ಯ ಅವರಿಗೆ ಸರಿ ಇಲ್ಲ ಅಂತ ಹೇಳಿ ಒಂದು ಇದು ಉಂಟು. ಅಂದ್ರೆ ಏನೇ ಇರಲಿ, ಅಥವಾ ಇದನ್ನು ಡೀಲ್ ಮಾಡಿದ್ದು ಕೂಡ ಸರಿ ಇಲ್ಲ, ಯಾವುದು ಕೊರೋನಾ ಇದನ್ನು ಕೂಡ ಡಿಬೇಟ್ ಅವರಿಗೆ ಅದು ಮುಖ್ಯ ಅಲ್ಲ. ನಾನು ಕೇಳಿದ್ರೆ ಅವರು ಸರ್ಜರಿ ಮಾಡೋದು ತಪ್ಪಂತ ಹೇಳ್ತಾ ಇಲ್ಲ, ತಪ್ಪಂತ ಹೇಳಿದ್ರೆ ಮೊದಲ ಕರೆ ಬರ್ತಾ ಇದೆ ಸ್ವೀಕಾರ ಮಾಡುವ. ಹಲೋ ಹಲೋ ಹಲೋ, ನಮಸ್ತೆ. ನಮಸ್ತೆ ಸರ್, ಹೇಳಿ. ನಮಗೆ ಒಂದು ಕ್ವಶನ್, ಅದು ಶಿವಕುಮಾರ್ ಅವರು ಅಂಬಲ್ಪಾಡಿ ಅವರು ಹೇಳಿದರು. ಅದು ಕ್ವಶನ್ ಕೇಳುವ ಮೊದಲು ತಾವು ಯಾರಂತ ಹೇಳಬೇಕು. ನಾವು ಹೇಳಿದ್ದೇವೆ, ಒಮ್ಮೆ ಹೇಳಿದ್ದೇವೆ, ಪುನಃ ಹೇಳುವ ಬೇಕಾದರೆ ಅದು ಒಳಗೆ ಹೋದದ್ದು, ಇದು ಹೊರಗೆ ಬರುವಂತದ್ದು. ನಾವು ರಾಜು ದೆಂದೂರ್ಕಟ್ಟೆ ಅಂತ. ರಾಜು ದೆಂದೂರ್ಕಟ್ಟೆ, ಸ್ವಾಗತ, ಹೇಳಿ. ನಾವು ಶಿವಕುಮಾರ್ ಹತ್ರ ಹೇಳುದು, ಇವರು ಹೇಳಿದವರು ಒಂದು ನಮ್ಮ ಸಂಸದೆ ಅವರು ಒಂದು ದೆಲ್ಲಿಯಲ್ಲಿ ಒಂದು ಸ್ಥಾನ ಸಿಕ್ಕಿತು, ಅವರಿಗೆ ಇವರದ್ದು ಏನು ಪಟಾಕಿ ಇಲ್ಲ ಅಂತ. ಮೊನ್ನೆ ಅಲ್ಲಿ ಇದು ಹಡಿಲು ಬಡಿಲು ಅಂತ ಭೂಮಿ ಉದ್ದಲ್ಲಿ ರಘುಪತಿ ಭಟ್ರು ಮತ್ತು ಯಾರು ಬಂದರು ಅವರ ಗಾಡಿ ನೂಕಿದಾರಲ್ಲಿ 100 ಜನ ಆದರು. ಅಲ್ಲಿ ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಆದರು 1000 ಜನ ಆದರು. ಅಲ್ಲಿ ಇವರು ಹೇಳುದು ಮತ್ತು ಇವರು ಹೇಳಿದ್ರು ಅಷ್ಟು ಬಿಜೆಪಿ ಒಳ್ಳೆ ಕೊರೋನಾದಲ್ಲಿ ಕೆಲಸ ಮಾಡಿದರೆ ಹರ್ಷವರ್ಧನನ್ನು ಏಕೆ ತೆಗೆದಿದ್ದಾರೆ? ಇವರು ಸಕ್ಸಸ್ ಆದರೆ ಯಾಕೆ ಅವರನ್ನು ಬದಲಾವಣೆ ಮಾಡಬೇಕು? ಇವರು ಇನ್ನು ಮುಂದೆ ಆದರೂ ಸುಳ್ಳನ್ನು ಬಿಟ್ಟು ಸತ್ಯವನ್ನು ಹೇಳಿ ದೇಶವನ್ನು ಮುಂದೆ ದೂಡಲಿ ಅಂತ ಹೇಳುದು. ಸರಿ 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 ಸರಿ, ನೇರ ಪ್ರಶ್ನೆಯನ್ನ ಶಿವಕುಮಾರ್ ಅವರು ಉತ್ತರಿಸ್ತಾರೆ, ಕೇಳ್ಕೊಳ್ಳಿ. ಈಗ ಅಡಿಲು ಭೂಮಿ ಕೃಷಿ ಒಂದು ಮಾದರಿಯಾದಂತ ನಮ್ಮ ಶಾಸಕರ ರಘುಪತಿ ಭಟ್ ಮಾತಾಡಬೇಡಿ, ರಘುಪತಿ ಭಟ್ ಆದಂತ ಮಾದರಿ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಪೆಟ್ರೋಲ್ ಬೆಲೆ ಏರಿಕೆ ದಿವಸ ಕೂಡ ಎಲ್ಲ ಪೆಟ್ರೋಲ್ ಪಂಪ್ಗಳಲ್ಲಿ ಕಾಂಗ್ರೆಸ್ಸಿಗರು 100 ಸಂಖ್ಯೆಯಲ್ಲಿ ಜಮಾಯಿಸಿದ್ದು ಇದೆ. ಅವಾಗ ಕೊರೋನಾ ಬರ್ತದೆ ಇಲ್ವೋ ನಮಗೂ ಗೊತ್ತಿಲ್ಲ, ಪೆಟ್ರೋಲ್ ಪರಿಮಳ ಆಗೋದಿಲ್ಲ ಏನೋ ಗೊತ್ತಿಲ್ಲ. ಇರಲಿ, ಆದರೂ ಈಗ ನಮ್ಮ ಮಾನ್ಯ ಇವರು ಏನೋ ಹೇಳಿದ್ದಾರೆ, ನಾವು ಅಂತರ ಆ ಥರ ಏನಿಲ್ಲ, ನಾವು ಬಿ ಜೆ ಪಿ ನಮಗೆ ಈ ಥರ ಪ್ರಚಾರದ್ದು ಅಗತ್ಯವೂ ಇಲ್ಲ. ಈಗ ಏನು ಹೇಳಿದ್ದಾರೆ, ಕಾಂಗ್ರೆಸ್ ಒಂದು ಮಾತಾಡುವಾಗ ನಮ್ಮ ಮಿತ್ರರು ಹೇಳಿದರು ಭ್ರಷ್ಟ ಅಂತೇಳಿ. ಭ್ರಷ್ಟ ಅಂತ ಹೇಳುವಂಥದ್ದು ಕಾಂಗ್ರೆಸ್ಗೆ ಪದೇ ಪದೇ ಭ್ರಷ್ಟ ಅಂತ ಹೇಳುವಂಥದ್ದು. ಯಾಕಂತ ಹೇಳಿದರೆ ಅದು ಸ್ವಾತಂತ್ರ್ಯ ನಂತರ 60 ಏನೇನು ಆಗಿದೆ ಅಂತ ಜನರಿಗೆ ಗೊತ್ತಿದೆ. ಇವತ್ತಿನ ಇವರ ನೀವು ಮಾತಾಡ್ಬೇಕು, ನೋಡಿ ರಾಷ್ಟ್ರೀಯ ಇವರ ರಾಷ್ಟ್ರೀಯ ಅಧ್ಯಕ್ಷರೇ ಮತ್ತೆ ನಮ್ಮ ಸೋನಿಯಾ ಗಾಂಧಿ ಅವರು ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು ಅಥವಾ ರಾಹುಲ್ ಗಾಂಧಿ ಅವರು ಬೇಲ್ ಮೇಲೆ ಹೊರಗಡೆ ತಿರ್ತಾ ಇದ್ದಾರೆ ಹಗರಣದಲ್ಲಿ. ಇಂತಹ ಅದೆಷ್ಟೋ ಪ್ರಕರಣಗಳಿವೆ. ಈ ಕಾಂಗ್ರೆಸ್ ಇಂದ ನಮ್ಗೆ ನೈತಿಕತೆ ಪಾಠ ಕಲಿಯುವ ಅಗತ್ಯ ಕಂಡಿದೆ. ಮತ್ತೆ ಶೋಭಾ ಕರಂದ್ಲಾಜಿ ಅವರು ಏನು ಇವತ್ತು ಸಚಿವರಾಗಿ ಆಯ್ಕೆ ಆಗಿದ್ದಾರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಮತದಾರರಿಗೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಾವು ಜಿಲ್ಲಾ ಬಿಜೆಪಿ ವತಿಯಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಅವರು ಸಂಘ ಪರಿವಾರದೊಂದಿಗೆ ಇರ್ಬೋದು, ಪಕ್ಷದಲ್ಲಿ ಇರ್ಬೋದು, ಕಳೆದ 25 ಸುದೀರ್ಘ ಅನುಭವದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಉಡುಪಿಗೆ ನಾನು ಬೇಕಾದ್ರೆ ಪಟ್ಟಿಯನ್ನು ಕೊಡ್ತೇನೆ. ಇವರು ಹೇಳಿದರು 2000 ಅಂತಾರೆ ಹೇಳಿದರು. ಸ್ವಾಮಿ, ಉಡುಪಿಯಲ್ಲಿ ಕಾಂಗ್ರೆಸ್ನ ಒಂದು ಸಂಸದರಿದ್ದರು, 5 ಅವಧಿಗೆ ಆಯ್ಕೆ ಆಗಿದ್ದಾರೆ.
ಅವರದ್ದು ಒಂದು ಸಾಧನೆ ಏನು ಹೇಳಿದ್ರೆ ನಾನು ಒಂದು ಅವ್ರಿಗೆ 25 ಪಟ್ಟಿಯನ್ನು ಕೊಡ್ತೀನಿ ಇವಾಗ ಎಷ್ಟೆಷ್ಟು ಸಾಧನೆಗಳಾಗಿದೆ ಅಂತೇಳಿ. ಯಾಕಂದ್ರೆ ತಮ್ಮದನ್ನು ಅಮ್ಮ ಹುಳುಕನ್ನು ಇಟ್ಟುಕೊಂಡು ಇನ್ನೊಬ್ಬರು ಹುಳುಕನ್ನು ಹುಡುಕುವಂಥದ್ದು ಕಾಂಗ್ರೆಸ್ನ ಸಿದ್ಧಾಂತ. ವಿರೋಧಕ್ಕಾಗಿ ವಿರೋಧ ಮಾಡುವಂಥದ್ದು ಕೇವಲ ಅಪಪ್ರಚಾರ ಒಂದೇ ಏಜೆಂಡ್ ಇರುವಂಥದ್ದು ಕಾಂಗ್ರೆಸ್ಸಿಗೆ. ಈ ನಿಟ್ಟಿನಲ್ಲಿ ಅವರೇನು ಹೇಳಿದ್ದಾರೆ ಅದು ಎಲ್ಲವೂ ಎಲ್ಲರಿಗೂ ಅನ್ವಯ ಆಗುವಂಥದ್ದು. ಕೊರೋನಾದ ಬಗ್ಗೆ ನಾವು ಎಲ್ಲರೂ ಕೂಡ ಜಾಗೃತರಾಗಿ ಇರಬೇಕು, ಅದು ಯಾರು ಅದನ್ನು ನೆಗ್ಲೆಕ್ಟ್ ಮಾಡುವಾಗಿಲ್ಲ. ಉದಾಹರಣೆ ನೋಡಿ, ಮಲ್ಪೆ ಪರ್ಕಳ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಗೆ 369 ಕೋಟಿ ಇದಾಗಿದೆ, 36 ಕೋಟಿ ಸ್ಯಾಂಕ್ಷನ್ ಆಗಿದೆ, ಈಗಾಗಲೇ ಕೆಲಸ ಪ್ರಾರಂಭ ಆಗ್ತದೆ. ಕಟ್ಪಾಡಿ ಓವರ್ ಪಾಸ್ಗೆ 22.5 ಕೋಟಿ, ಅಂಬಾಗಿಲು ಬ್ರಹ್ಮಾವರ ಆರೆಗುಡ್ಡೆ ಬಡಾರ್ ಮಾಳ ಬಲಿ ಫುಡ್ ಬ್ರಿಡ್ಜ್ ನಿರ್ಮಾಣಕ್ಕೆ 5 ಕೋಟಿ, ನ್ಯಾಷನಲ್ ಸೈಕ್ಲೋನ್ ಮತ್ತು ರಿಸ್ಕ್ ಅವಿಗೇಷನ್ ಇದರಲ್ಲಿ ಯೋಜನೆ ಅಡಿ ಕೋಡಿ ಸೇತುವೆ ತೆಕ್ಕಟ್ಟೆ ಮತ್ತೆ ಕಾಪುಗಳಲ್ಲಿ ಶೆಲ್ಟರ್ ಕಾಮಗಾರಿ ಜಿಲ್ಲೆಯಲ್ಲಿ ಬಂದ ಸಡಕ್ ಯೋಜನೆ 3 ಕೋಟಿ. ಇದು ಎರಡನೇ ಅವಧಿ ಸರ್, ಇದು ಎರಡನೇ ಅವಧಿ ಆದ್ರೂ ಕೂಡ ನೋಡಿ, ಇವತ್ತು 60 ವರ್ಷದಲ್ಲಿ ಕೇಂದ್ರೀಯ ವಿದ್ಯಾಲಯವನ್ನು ತರಲಿಕ್ಕೆ ಆಯ್ತಾ? ಈ ಹಿಂದಿನ ಕಾಂಗ್ರೆಸ್ ಸಂಸದರು 5 ಅವಧಿಯಲ್ಲಿ ಇದ್ರು. ಒಂದು ಕೇಂದ್ರೀಯ ವಿದ್ಯಾಲಯ ಅಥವಾ ಉಡುಪಿಗೆ ನೋಡಿ, ಸಖಿ ಒನ್ ಸ್ಟಾಪ್ ಸೆಂಟರ್, ಇದು ದೇಶದಲ್ಲೇ ಮಾದರಿ ಆಗಿರುವಂತದ್ದು. ಬ್ರಹ್ಮಾವರದಲ್ಲಿ ಪಾಸ್ಪೋರ್ಟ್ ಕೇಂದ್ರ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಅದು ಇರ್ಬೋದು, ಮುಂದಕ್ಕೆ ಇರ್ಬೋದು. ಉಪ್ಪೂರಿನಲ್ಲಿ ಗಾರ್ಮೆಂಟ್ ಅಂಡ್ ಟೂಲ್ಸ್ JTTC, ಎರಡು ಕೇಂದ್ರೀಯ ವಿದ್ಯಾಲಯಗಳು, ಒಂದು ಇವತ್ತು ಸ್ವಂತ ಕಟ್ಟಡ ಆಗ್ತಾ ಇದೆ. ಇದೆಲ್ಲವೂ ಕೂಡ ಸಂಸದೆಯವರ ದೂರದರ್ಶಿತ್ವ. ಅದೇ ರೀತಿ ಅವರು ದೂರ ಇದ್ರು ಕೂಡ ಅಭಿವೃದ್ಧಿಯ ಮೂಲಕ ಅವರು ಉತ್ತರವನ್ನು ಕೊಡ್ತಾರೆ, ಅಭಿವೃದ್ಧಿಯ ಮೂಲಕ ಅಂತರವನ್ನು ಕಡಿಮೆ ಮಾಡಿದ್ದಾರೆ. ಸರಿ, ಸೀದಾ ಈಗ ಮತದಾರರ ಆಯ್ಕೆ ಮಾಡುವಂಥದ್ದು ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಎಂಬುದಾಗಿ ಮತದಾನ ಪ್ರಚಾರಕ್ಕೆ ಹೋಗುವಾಗ ಕಾಂಗ್ರೆಸ್ BJP ಇರ್ಬೋದು, ಪರ ವಿರೋಧ ಇರ್ಬೋದು, ಆಯ್ಕೆ ಆದ ಮೇಲೆ ಆಕೆ ಅಥವಾ ಅವರು ಎಲ್ಲರ ಪ್ರತಿನಿಧಿಯಾಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ ತೆರಿಗೆಯಿಂದ ನಮಗೆ ಕೆಲಸಗಳು ಆಗುವಂಥದ್ದು, ಅದು ಕೇಳುವಂಥದ್ದು ಹಕ್ಕು ಜನಸಾಮಾನ್ಯರು ಇದೆ. ಇದು ಇಷ್ಟು ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಯಾರ ಹಣ ಸರ್? ಅಲ್ಲ, ನಾನು ಒಂದು ಸ್ಪಷ್ಟಪಡಿಸಬೇಕಾಗತ್ತೆ. ಬಿಜೆಪಿಯವರಿಗೆ ಇರ್ಬೋದು, ಇದು ಒಬ್ಬ ರಾಜ್ಯಶಾಸ್ತ್ರ ಪಾಠ ಮಾಡಿದ ಅಧ್ಯಾಪಕ ಹೇಳುದು, ನಮ್ಮಲ್ಲಿ ಒಂದು ರಾಂಗ್ ಕಾನ್ಸೆಪ್ಟ್ ಇದೆ. ಆತ MLA ಇರಲಿ, MP ಇರಲಿ, ಅವನು ಉಡುಪಿ MP ಅಲ್ಲ. ಅವನು ಈಸ್ ಅ ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್, ಈಸ್ ಅ ಮೆಂಬರ್ ಆಫ್ ದಿ ಲೆಜಿಸ್ಲೇಟಿವ್ ಅಸೆಂಬ್ಲಿ. ಅಂದ್ರೆ ಎಷ್ಟರ ಮಟ್ಟಿಗೆ ಕಾನೂನು ಮಾಡುವಂತ ಒಂದು ಸದನದಲ್ಲಿ ಕೂತು ಚರ್ಚೆಯಲ್ಲಿ ಭಾಗವಹಿಸ್ತಾರೆ, ಅದು ನಮಗೆ ಮೊದಲಾಗುತ್ತೆ. ಮತ್ತೆ ನಮ್ಮ ಕ್ಷೇತ್ರಕ್ಕೆ ಬರಬೇಕು, ನಮ್ಮ ಮದುವೆಗೆ ಬರಬೇಕು, ಅದಕ್ಕೆ ಮುಂಚೆ ಬರಬೇಕು, ಸರಿ. ಆದ್ರೆ ಪ್ರೈಮ್ ಆಗಿ ಮಾಡಬೇಕಾದ ಏನು ಕೇಳಿದ್ರೆ, ಸದನದಲ್ಲಿ ಕಾನೂನು ಮಾಡುವಾಗ ಎಷ್ಟು ಭಾಗವಹಿಸ್ತಾ ಇದ್ದಾರೆ, ಗಂಭೀರತೆಯನ್ನು ಎಷ್ಟು ತೋರಿಸ್ತಾ ಇದ್ದಾರೆ, ಅದು ಮುಖ್ಯ ಆಗುತ್ತೆ. ಮಾಡಬೇಕಾಗತ್ತೆ. ಇಲ್ಲದೇ ಯಾಕೆ ಗೊತ್ತಿಲ್ಲ, ಇವತ್ತು ಸದನಕ್ಕೆ ಹೋಗದೇನೆ, ಸದನದಲ್ಲಿ ಒಂದು ಪ್ರಶ್ನೆಯನ್ನು ಕೇಳದೇನೆ, ಇಡೀ ಇಲ್ಲೇ ಊರಿನಲ್ಲಿ ರಾಜಕೀಯ ಮಾಡುವವರೇ ನಮ್ಮ ರಾಹುಲ್ ಗಾಂಧಿ ಅಂದ್ರೆ ಅದು ಅವರನ್ನು ನಾವು ಪ್ರೈಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಯಾಕೆ ಕೇಳಿದ್ರೆ, ಇದು ಸಂವಿಧಾನಿಕವಾಗಿ ನಾನು ಹೇಳ್ತಾ ಇದ್ದೇನೆ, ಯಾಕೆ ನಾವು ದೇ ಆರ್ ದಿ ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್, ನಾಟ್ ದಿ ಮೆಂಬರ್ ಆಫ್ ದಿ ಉಡುಪಿ. ಹಾಗಂತ ಉಡುಪಿಯ ಜನತೆಯ ಆಶೋತ್ತರಗಳು ಮರಿಬಾರ್ದಂತಲ್ಲ, ಅದಕ್ಕೂ ಸ್ಪಂದಿಸಬೇಕು, ಇಲ್ಲ ಸಮಸ್ಯೆಗಳು ಅಲ್ಲಿ ರಿಫ್ಲೆಕ್ಟ್ ಮಾಡಬೇಕಾಗತ್ತೆ. ಅದನ್ನು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ನಾವು ಇವ್ಯಾಲ್ಯೂಟ್ ಮಾಡಬೇಕು. ಸರಿ ಸರಿ, ಕೊಳಕಬೈಲಿ ಸರ್, ಸುರೇಂದ್ರ ಕೊಳಕಬೈಲಿ ಸರ್, ಬಹುಶಃ ಸುರೇಂದ್ರ ಶೆಟ್ಟರ್. ನಿಮ್ಮ ಪ್ರಶ್ನೆ ಕೇಳಿದೆ ನಾನು, ನಿಮ್ಮ ಪ್ರಶ್ನೆ ಕೇಳಿದ್ದೇನೆ. ಈಗ ಸರ್ ಕೇಳಿದ ಪ್ರಶ್ನೆ, ನಮ್ಮ ಪ್ರತಿನಿಧಿತ್ವವನ್ನು ಮೆಂಬರ್ ಲೋಕಸಭೆಯಲ್ಲಿ ಅವರು ಪ್ರತಿನಿಧಿಯನ್ನು ಮಾಡಬೇಕಾದ್ರೆ ಭಾಷೆ ಬರಬೇಕಲ್ಲ ಸರ್. ನಾನು ಒಂದೇ ಮಾತು ಹೇಳ್ತೇನೆ, ಬಹುಶಃ ಸುರೇಂದ್ರ ಶೆಟ್ಟರಿಗೆ ಒಂದು ಉತ್ತರ ಕೊಟ್ಕೊಳ್ಬೇಕಾಗತ್ತೆ. ಅವರು ಪರೋಕ್ಷವಾಗಿ ಶೋಭಾ ಕರಂದ್ಲಾಜೆ ಅವರ ಇಲ್ಲಿನ ಅನುಪಸ್ಥಿತಿಯನ್ನು ಸಮರ್ಥನೆ ಮಾಡಿಕೊಂಡ್ರು, ಅದಿರ್ಲಿ. ಒಂದ್ ನಿಮಿಷ ಏನಾದ್ರು ಎಜುಕೇಟೆಡ್ ಅಲ್ದೇ ಇದ್ರೆ ನಾನು ಈ ಮಾತನ್ನು ಹೇಳ್ತಿರ್ಲಿಲ್ಲ. ಅವರೊಬ್ಬ ಮಾಸ್ಟರ್ಸ್ ಮಾಡಿದವರು, MSW ಮಾಡಿದವರು, ಅವರು ಸಂಸತ್ ನಲ್ಲಿ ಮಾತಾಡಿದ ನಿಮ್ಮ ಹೆಮ್ಮೆ ಬಗ್ಗೆ ನಮ್ಮ ದುಃಖದ ಬಗ್ಗೆ ಹೇಳ್ತಾ ಇದ್ದಾರೆ ಈ ಮಟ್ಟದಲ್ಲಿ ಇದ್ದವರು ಸಂಸತ್ ನಲ್ಲಿ ಮಾತಾಡಿದಂತ ಪ್ರತಿಯೊಂದು ಶಬ್ದವು ಏಕಿ ಮಿನಿಟ್ ಅಂತಕ್ಕಂಥದ್ರಲ್ಲಿ ಹಿಡಿದು ಇಂಗ್ಲಿಷ್ ಮಾತಾಡಲಿ ಬಿಡಿ. ಇನ್ನೊಂದು ಶಬ್ದ ಅವ್ರು ಹೇಳ್ತಾರೆ, ಇವತ್ತು ಈ ಕಾಂಗ್ರೆಸ್ ಬರುವಾಗ ಏನ್ ಮಾಡಿದೆ ಕೇಳಿದ್ರೆ, ಆಕ್ಸಿಜನ್ ಬಿಟ್ಟು ಉಳಿದೆಲ್ಲವನ್ನು ಕಾಂಗ್ರೆಸ್ ಮಾಡಿದ್ದು. ಆಕ್ಸಿಜನ್ ಮತ್ತೆಲ್ಲವನ್ನು ಕಾಂಗ್ರೆಸ್ ಮಾಡಿದ್ದು. ಇವತ್ತು ಶಿರಾಡಿ ಘಾಟಲ್ಲಿ, ಇವತ್ತು ಶಿರಾಡಿ ಘಾಟ್ ಇವತ್ತು ಸುಸ್ಥಿತಿಯಲ್ಲಿ ಇದ್ರೆ ಆಸ್ಕರ್ ಫರ್ನಾಂಡಿಸ್ ಕೊನೆಯ ದಿನ ಯಾವುದು, ಅವರ ಮಂತ್ರಿಗಿರಿಯ ಕೊನೆಯ ದಿನಗಳಲ್ಲಿ ನಡೆದಂತ ಅನುದಾನಗಳು ಅನುದಾನ ಇಲ್ಲಿ ಕೆಲಸ ಕ್ರಾಂತಿ ಆದ್ದಿದ್ರೆ
ಎಪ್ಪತ್ತು ವರ್ಷಗಳ ಆಗದ ಅಂತ ಅಮೂಲಾಗ್ರ ಬದಲಾವಣೆ ಮೋದಿ ಸರ್ಕಾರದಲ್ಲಿ ಆಗಿದೆ. ಸುಮ್ಮನೆ ಬಾಯಿ ಮಾತು ಮಾತಿನ ಜನರು ಮರಳಾಗುವುದಿಲ್ಲ. ಇವತ್ತು ಎಲ್ಲ ಉಂಟಲ್ಲ, ಇವತ್ತು ಬೆಳ ತುದಿಯಲ್ಲಿ ಎಲ್ಲ ನಿಮ್ಗೆ ಕುಕ್ಕರ್ಣೆ ಸರ್, ಇದು ನಮ್ಮ ಸಂಸದಿಗೆ ಸಹಾಯಕ ಹುದ್ದೆ ಸಿಕ್ಕಿದೆ, ಮಂತ್ರಿಗಿರಿ ಸಿಕ್ಕಿದೆ. ಕೃಷಿ ಇದರಲ್ಲಿ ಸಾಧಾರಣ ಒಂದೂವರೆ ವರ್ಷದಿಂದ ಡೆಲ್ಲಿಯಲ್ಲಿ ಹರಿಯಾಣ ಪ್ರಮುಖವಾಗಿ ಡೆಲ್ಲಿಯಲ್ಲಿ ಹರಿಯಾಣ ಮತ್ತು ಪಂಜಾಬಿನ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ ಮೂರು ಕೃಷಿ ಕಾಯ್ದೆಗಳ ವಿರುದ್ಧವಾಗಿ. ಈಗ ಶೋಭಾ ಕರಂದ್ಲಾಜೆಯವರು ಈ ಮಂತ್ರಿಗಿರಿ ಸಹಾಯಕವರಾಗಿದ್ದರು ಕೂಡ ಹೇಗೂ ಪೋಖ್ರಿಯಲ್ ಅವರು ಇದ್ದಾರೆ, ಏನು ಪ್ರಯೋಜನ ಇರಬಹುದು ಅವರ ಖಾತೆಯ ವ್ಯಾಪ್ತಿ ಅಲ್ಲ? ಅಂದರೆ ನಾವು ಯಾವಾಗಲೂ ಕೂಡ ಶೋಭಾ ಕರಂದ್ಲಾಜೆಯವರು ನಮ್ಮ ಕ್ಷೇತ್ರದಿಂದ ಹೋಗಿ ಅಲ್ಲಿ ಅವರು ಸಚಿವರಾಗಿರ್ಬೋದು, ನಾವು ಅವರನ್ನು ಬರೇ ಉಡುಪಿ ಕ್ಷೇತ್ರಕ್ಕೆ ಏನು ತರ್ತಾರೆ ಅನ್ನೋದಕ್ಕಿಂತಲೂ ಇಡೀ ರಾಷ್ಟ್ರೀಯ ಒಂದು ಕೃಷಿ ಧೋರಣೆಗೆ ಅವ್ರು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಒಂದು ಹೇಳಬೇಕಾಗತ್ತೆ, ಅವರಿಗೆ ಈ ಕೃಷಿ ಕ್ಷೇತ್ರ ಸ್ವಲ್ಪ ಅನುಭವ ಇದೆ, ಅಂದರೆ ಕೃಷಿ ಮಾಡಿ ಅಲ್ಲ, ಅವರು ಯಾವುದೇ ಒಂದು ಹಡಿಲ ಭೂಮಿ ಹೋಗಿ ಅಂತ ಅಂತ ಅಂದ್ಲ. ಯಾಕಂದ್ರೆ ಅವರು ಆ ಸಮಿತಿಯಲ್ಲಿ ಸದಸ್ಯರಾಗಿದ್ರು, ಅವರು ಕೃಷಿ ಅಲ್ಲ ಕೃಷಿ ಹಿನ್ನೆಲೆ ಹೌದು, ಸದನದ ಒಳಗೆ ಒಂದು ಕೃಷಿ ಸಮಿತಿ ಅಂತ ಇದೆ, ಅದರಲ್ಲಿಯೂ ಕೂಡ ಇದ್ದಾರೆ, ಅವರು ಸಲಹಾ ಸಮಿತಿಯಲ್ಲಿ ಇದ್ದಾರೆ. ಅಂದರೆ ಅದಕ್ಕಿಂತ ಮತ್ತೆ ಅವರಿಗೆ ಕ್ಯಾಬಿನೆಟ್ ದರ್ಜೆಯಲ್ಲಿ ನರೇಂದ್ರ ಸಿಂಗ್ ಅವರು ಕೂಡ ಕೃಷಿ ಸಚಿವರಿದ್ದಾರೆ. ಯಾಕೆ ಕೇಳಿದರೆ ಒಂದು ಕಲೆಕ್ಟಿವ್ ಆಗಿ ತಗೊಳ್ಬೇಕಾಗತ್ತೆ ಖಂಡಿತವಾಗಿ. ಯಾಕೆ ಕೇಳಿದರೆ ನೀವು ಹೇಳಿದರೆ ನೀವು ಎರಡು ಉದಾಹರಣೆಗಳು ಕೊಟ್ಟರೆ, ಯಾವುದು ಇತ್ತೀಚಿನ ಬಂದಂಥ ಕೃಷಿ ಮಸೂದೆಯ ಇರುವಂಥ ಇದು ಖಂಡಿತವಾಗಿ ಸರ್ಕಾರ ಏನು ಕೇಂದ್ರ ಸರ್ಕಾರ ಏನು ಅದಕ್ಕೆ ಸ್ಪಷ್ಟವಾಗಿ ಅದರ ಪರವಾಗಿ ನಿಂತಿರುವಾಗ ಅದನ್ನು ವಿರೋಧಿಸ್ತಾರಂತಲ್ಲ, ಯಾವ ರೀತಿಯಾಗಿ ಕೃಷಿಕರಿಗೆ ಇನ್ನಷ್ಟು ಲಾಭ ಅಥವಾ ಪ್ರಯೋಜನ ಕೊಡಬಹುದು, ಮಾರುಕಟ್ಟೆಯಲ್ಲಿ ಇರಬಹುದು, ಉತ್ಪಾದನಾ ಕ್ಷೇತ್ರದಲ್ಲಿ ಇರಬಹುದು, ಅಥವಾ ಅವರ ಜಲ್ಲುವಂಥ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಾಗಿ ಸಂಸತ್ತಿನಲ್ಲಿ ಅವರು ಅದು ಮಂಡಿಸಬೇಕಾಗತ್ತೆ, ಇದ್ರ ಬಗ್ಗೆ ಅವರು ಖಂಡಿತ ತಗೊಳ್ಬಹುದು ಅಂತ ನನಗೆ ನಿರೀಕ್ಷೆ ಇದೆ. ತಗೊಳ್ಬೇಕಾಗತ್ತೆ, ಅಥವಾ ಇವನ್ ಉಡುಪಿ ಅಥವಾ ಚಿಕ್ಕಮಗಳೂರು ಕ್ಷೇತ್ರದ ಕೃಷಿ ಸಮಸ್ಯೆಗಳನ್ನು ಸ್ಪಂದಿಸಬೇಕಾಗತ್ತೆ, ಅದನ್ನು ಇಟ್ಕೊಂಡು ಮಾತಾಡಬೇಕು. ಸರಿ, ಶಿವಕುಮಾರ್ ಅವರು, ಈಗ ನಮ್ಮ ಆರೋಗ್ಯ ಸಚಿವ ಡಾಕ್ಟರ್ ಆಶೀರ್ವಾದ್ ರಿಸೈನ್ ಕೊಟ್ಟು, ರಾಜೀನಾಮೆ ಕೊಟ್ಟು, ಈಗ ಮಾನಸಿಕ್ ಸುಖಮುಖ ಅವರು ನಮ್ಮ ಮಂತ್ರಿಯಾಗಿದ್ದಾರೆ, ಅವರ ಟ್ವಿಟ್ಗಳು ಇವತ್ತು ಬಹಳ ವೈರಲ್ ಆಗ್ತಾ ಇದೆ. ಅವರ ಮಾಡಿದಂಥ ಟ್ವಿಟ್ಗಳು ಮತ್ತು ಅದರ ಭಾಷೆ, ಅವರ ರೀತಿ ಏನನ್ನು ತೋರಿಸ್ತದೆ. ಈ ನಿಟ್ಟಿನಲ್ಲಿ ಶೋಭಾ ಕರಂದ್ಲಾಜೆಯವರು ತಮ್ಮ ಎಲ್ಲ ಟ್ವಿಟ್ಗಳನ್ನು ಡಿಲೀಟ್ ಮಾಡಿದ್ದಾರೆ, ಇಲ್ಲ ಏನು ಅವರಿಗೆ ಹೆದರಿಕೆ? ಇದು ಸ್ಪಷ್ಟ ನಿರ್ದೇಶನಗಳು ಇರ್ಬೋದು ಅಥವಾ ಈಗ ಹೊಸ ಒಂದು ಜವಾಬ್ದಾರಿಯನ್ನು ಅವರು ವಹಿಸ್ಕೊಂಡಿದ್ದಾರೆ. ಇದುವರೆಗೆ ಅವರು ಸಂಸದರು ಅಥವಾ ರಾಜ್ಯ ಮಟ್ಟದ ಒಂದು ಸಚಿವರಾಗಿ ಸೀಮಿತರಾಗಿದ್ದರು. ಈಗ ಏನಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಒಂದು ನಮ್ಮಂಥ ಒಂದು ಪುತ್ತೂರಿನಂಥ ಗ್ರಾಮಾಂತರದಿಂದ ಬಂದಂಥ ಒಬ್ಬರು ಕಾರ್ಯಕರ್ತೆಗೆ, ಸಾಮಾನ್ಯ ಕಾರ್ಯಕರ್ತೆ, ಇವತ್ತು ದೆಹಲಿ ಮಟ್ಟಕ್ಕೆ ಹೋಗಿ ಇಷ್ಟೊಂದು ದೊಡ್ಡ ದೇಶದ ಪ್ರಪ್ರಥಮ ಮಹಿಳಾ ಕೃಷಿ ಸಚಿವರು ಅಂತ ಹೇಳ್ಬೋದು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಥಮ ಕೇಂದ್ರ ದರ್ಜೆಯ ಒಂದು ಅವರು, ಅದು ತಮ್ಮದೇ ಆದ ಕಾರಣ ಇರ್ಬೋದು, ಅದನ್ನು ನಾವು ಖಂಡಿತವಾಗಿ. ಮತ್ತೆ ಒಂದು ಕೃಷಿಯ ಇವತ್ತು ಕೃಷಿಯಲ್ಲಿ ಅವರು ಏನು ಸಚಿವರಾಗಿದ್ದಾರೆ, ಬಹಳಷ್ಟು ಒಳ್ಳೆಯ ವಿಪುಲ ಅವಕಾಶ ಇದೆ. ಈಗ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನು ಕೃಷಿ ಕಾಯ್ದೆಗಳು ಬಂದಿದೆ, ಅದನ್ನು ಇನ್ನಷ್ಟು ಮುಂದೆ ತೆಗೆದುಕೊಳ್ಳುವ ರೀತಿಯಲ್ಲಿ, ಅದೇ ರೀತಿಯಲ್ಲಿ ರೈತರಿಗೆ ಅದರ ಏನು ಇವಾಗ ಲಾಭಾಂಶಗಳು, ಇವತ್ತು ಕೃಷಿ ಸಮ್ಮಾನ ಯೋಜನೆಯಡಿ ಕೇಂದ್ರ ಸರ್ಕಾರದಿಂದ 6,000 ರೂಪಾಯಿ, ರಾಜ್ಯದಿಂದ 4,000 ರೂಪಾಯಿ, ಒಟ್ಟು 10,000 ಪ್ರತಿ ವರ್ಷ ನೇರವಾಗಿ ಖಾತೆಗೆ, ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಅದೇ ರೀತಿ ಫಸಲ್ ಬಿಮಾ ಯೋಜನೆ ಇರ್ಬೋದು ಅಥವಾ ಇಂಥ ಅನೇಕ ಸೌಲಭ್ಯಗಳು, ನೇರ ಮಾರುಕಟ್ಟೆಯಲ್ಲಿ ಅವರ ಉತ್ಪನ್ನಗಳನ್ನು ಮಾರುವಂಥದ್ದು, ಇದು ಕಳೆದ 70 ವರ್ಷಗಳಲ್ಲಿ ಸಾಧ್ಯ ಆಗದೆ ಇರುವಂಥದ್ದು ಇವತ್ತಾಗಿದೆ. ದಲ್ಲಾಳಿಗಳಿಗೆ ಮಾತ್ರ ಇದನ್ನು ಕಷ್ಟ ಆಗಿದೆ, ಅವರಲ್ಲಿ ಎಲ್ಲವನ್ನ ಪರ್ಚೇಸ್ ಮಾಡಿಕೊಂಡು 4% ಕಮಿಷನ್ ಇಟ್ಟುಕೊಂಡು ಈ ಕಮಿಷನ್ ದಂಧೆ ಮಾಡುವವರಿಗೆ ಕಷ್ಟ ಆಗಿದೆ. ಬಡ ರೈತರು ರೈತರಾಗಿ ಉಳಿತಾರೆ, ಹಾಗಾಗಿ ವಿರೋಧ. ಹಾಗಾಗಿ ಅವರು ಒಂದೇ ಕಾರಣದಿಂದ ಅವರ ಏನು ಆ ದಂಧೆಗೆ, ಕಮಿಷನ್ ದಂಧೆಗೆ ಏನು ಕುತ್ತು ಬಂದಿದೆ, ಅದಕ್ಕೋಸ್ಕರ ಒಂದೇ ನಿಟ್ಟಿನಲ್ಲಿ ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸರಿ ಸರಿ, ಕಿಶನ್ ಹೆಗ್ಡೆ ಕೊಳಕೆ ಬೈಕ್, ಈಗ ಸಂಸದೆಯಾಗಿ ಮೊದಲ ಬಾರಿಗೆ 5 ವರ್ಷಗಳನ್ನು ತಾವು ನೋಡಿದ್ದೀರಿ, ಗಮನಿಸಿದ್ದೀರಿ, ಆವಾಗ ಯಾವುದೇ ಸ್ಪಂದನೆ ಕೊಡದಂಥವರು ಲೋಕಸಭೆಯಲ್ಲಿ, ಈಗ ನಮ್ಮ ರಾಜಕೀಯ ವಿಶ್ಲೇಷಕರು ಹೇಳಿದಾಗೆ, ಸುರೇಂದ್ರನಾಥ್ ಶೆಟ್ಟಿ ಹೇಳಿದಾಗೆ, ಲೋಕಸಭೆಯಲ್ಲಿ ಮಾತನಾಡಬೇಕಾದ್ರೆ ಚಾಕುಚಕ್ಯತೆ ಬೇಕು, ಅಥವಾ ಅವರಿಗೆ ಕೊಟ್ಟಂಥ ಅವಧಿಯನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಬೋದು ಮತ್ತು ಅವರ ಕೋಟದಡಿಯಲ್ಲಿ ಸಿಗುವಂಥ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ತರಬೇಕು. ಹೇಗೆ ಸಕ್ಸಸ್ ಆಗ್ಬೋದು ಶೋಭಾ ಕರಂದ್ಲಾಜೆ? ಅಲ್ಲ, ಆಗಲ್ಲ. ಎರಡು ಪಾರ್ಟ್, ಒಂದು ಮಂತ್ರಿಯಾಗಿ ಬಹುಶಃ ನನ್ನ ಇದು ಬಿಡಿ,
ಅತ್ಯುತ್ತಮ ಖಾತೆ, ಅದರ ಬಗ್ಗೆ ಮಾತಿಲ್ಲ. ಅವರ ಪರ್ಫಾರ್ಮೆನ್ಸ್ ಅತ್ಯುತ್ತಮ ಅನ್ನೋದಕ್ಕಿಂತಲೂ ಅದು ಈ ಒಂದು ಕರೆ ತೆಗೆದುಕೊಳ್ಳುವ. ಹಲೋ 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 ಶಿವಕುಮಾರ್ ಅವರೇ ನಮಸ್ಕಾರ. ನಮಸ್ತೆ, ಹೇಳಿ. ಏನಿಲ್ಲ, ಯಾರು, ಎಲ್ಲಿಂದ ಮಾತಾಡ್ತಿದ್ದೀರಿ? ಕರಂದ್ಲಾಜಿ ಅವರು ಅನುದಾನ ತಂದ. ಯಾರು ಮಾತನಾಡ್ತಿದ್ದೀರಿ ಸರ್? ಹೆಸರು ಹೇಳಿ. ಮನೋಹರ್ ಶೆಟ್ಟಿ, ದಮ್ಮರಪಾಡಿಯಿಂದ. ಸರಿ, ಹೇಳಿ. ಅಂದ್ರೆ ಕರಂದ್ಲಾಜಿ ಅವರು ಕಡಪಾಡಿಗೆ ಅನುದಾನ ತಂದದ್ದೆಲ್ಲ ಹೇಳಿದ್ರು ಶಿವಕುಮಾರ್ ಅವರು. ನಾವು ಅಂಬಲ್ಪಾಡಿಯ ಹೈವೇ ಫ್ಲೈಓವರ್ ಬಗ್ಗೆ ತುಂಬಾ ಹೋರಾಟ ಕೊಟ್ಟಿದ್ದೇವೆ, ಶಿವಕುಮಾರ್ ಸಹ ಅಂಬಲ್ಪಾಡಿ ಅವರೇ. ಅದ್ರ ಬಗ್ಗೆ ಅವರದ್ದು ಏನು ರಿಯಾಕ್ಷನ್ ಇಲ್ಲ, ಅವರೇ ಹಾಳು ಮಾಡಿದ್ದಲ್ಲ. ಮನೋರಣ್ಣ, ನಾವು ಕೂಡ ಪ್ರಥಮ ನಮಸ್ತೆ ಪ್ರಥಮ ಹಂತದಲ್ಲಿ ನಾವು ಕೂಡ ಗ್ರಾಮಸ್ಥರ ಜೊತೆಗೆ ಇತ್ತು, ನಾವು ನೀವು ಜೊತೆಗೆ ಹೋರಾಟ ಮಾಡಿದ್ದು ನೆನಪಿದೆ ನನಗೆ. ಆವತ್ತು ಬಿ ಆರ್ ಶೆಟ್ಟಿ ಅವರು ಬಂದರು, ಕೆಲವರೆಲ್ಲ ಸೇರಿಕೊಂಡ್ರು, ಭರವಸೆಗಳನ್ನು ಕೊಟ್ಟರು. ಆದರೂ ಅದರ ಅದಕ್ಕೆ ಮೂಲ ಕಾರಣ ಏನಂತ ನಾವು ತಿಳಿಬೇಕಾಗ್ತದೆ. ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರು ಮಾಜಿ ಸಂಸದರು, 5 ಅವಧಿಗೆ ಅವರು ಸಂಸದರಾಗಿದ್ದವರು. ಅವರು ಆವಾಗ ಹೆದ್ದಾರಿ ಸಚಿವರಾಗಿದ್ದ ಕಾಲದಲ್ಲಿ ಸಮರ್ಪಕವಾದ ಒಂದು ವೈಜ್ಞಾನಿಕವಾದ ರೀತಿಯಲ್ಲಿ ಯೋಜನೆಯನ್ನು ರೂಪಿಸಿದ್ದರೆ, ಅವರ ಮನೆಯಿಂದ ಒಂದು 200 ಮೀಟರ್ ದೂರದಲ್ಲಿರುವಂಥದ್ದು ಹೈವೇ, ಅವರು ಯೋಜನೆ ರೂಪಿಸಿದ್ರೆ ಇವತ್ತು ಖಂಡಿತವಾಗಿ ಅದಕ್ಕೊಂದು ಉತ್ತರ ಹೇಳಿ ಹೋಗ್ತೇನೆ. ಇವತ್ತು ನಾನು ಬಹಿರಂಗ ಚಾಲೆಂಜ್ ಅನ್ನ ಇವತ್ತು ಈ ವೇದಿಕೆ ಮುಖಾಂತರ ನೀಡ್ತೇನೆ. ಅಲ್ಲಿ ಅಂಬಲ್ಪಾಡಿಯಲ್ಲಿ ಓವರ್ ಪಾಸ್ ಇರಲಿಲ್ಲ ಅಂತೇಳಿ ಆದ್ರೆ ಬಿಜೆಪಿ ಅವರು ಅಫಿಡವಿತ್ ಹಾಕಲಿ, ನಾನು ಅಫಿಡವಿತ್ ಹಾಕ್ತೇನೆ. ಕೆಲಸ ಪ್ರಾರಂಭವಾಗಿದ ಕೆಲಸ, ಒಂದ್ ನಿಮಿಷ, ಕೆಲಸ ಪ್ರಾರಂಭವಾದ ಕೆಲಸವನ್ನ ನಿಲ್ಲಿಸಿದಂತ ಕೀರ್ತಿ ಏನಾದ್ರೂ ಇದ್ರೆ ಅದು ಶೋಭಾ ಕರಂದ್ಲಾಜೆ. ನಾನು ಅಫಿಡವಿತ್ ಹಾಕ್ತೇನೆ, ನಾನು ಕೋರ್ಟ್ ಅಲ್ಲಿ ಅಫಿಡವಿತ್ ಹಾಕ್ಲಿ ತಯಾರಿದ್ದೇನೆ. ನೀವು ತಯಾರಿದ್ರೆ ಬನ್ನಿ, ನೀವು ಪ್ಲಾನ್ ಮೇಲೆ ಬನ್ನಿ, ಅಲ್ಲಿ ನಿಲ್ಲಿಸಿ. ಫುಟ್ ಬ್ರಿಡ್ಜ್ ಅಲ್ಲ ಅಂದ್ರೆ ಎಂಬ್ಯಾಕ್ಮೆಂಟ್, ಅದು ನಮ್ಮ ಏನು ಕರಾವಳಿ ಬೈಪಾಸ್ ಅಲ್ಲಿ ಇದೆ ಹೇಳುದು ಬೇಡ. ನಾನು ಅಲ್ಲಿಂದ 100 ಮೀಟರ್ ದೂರದಲ್ಲಿ ಇರುವವನು, ನಾನು ನಿಮ್ಮ ಗ್ರಾಮದಲ್ಲಿ ಅಂಡರ್ ಪಾಸ್ ಅಂಡರ್ ಪಾಸ್ ಇರಲಿಲ್ಲ. ಅಂಡರ್ ಪಾಸ್ ಇದ್ದ ಪ್ಲಾನ್ ನಾವು ಚಾಲೆಂಜ್ ಆಗ್ತೇವೆ, ನಾವು ಚಾಲೆಂಜ್ ಆಗ್ತೇವೆ. ನೀವು ಅಂಡರ್ ಪಾಸ್ ಇದ್ದ ಪ್ಲಾನ್ ಎಲ್ಲಿದೆ ಎಲ್ಲಿದೆ ಸರ್? ಅದಕ್ಕೆ ಅಂಡರ್ ಪಾಸ್ ಅಂಡರ್ ಪಾಸ್ ಅಲ್ಲಿ ಯಾಕೆ ಮನೋಹರ್ ಶೆಟ್ಟಿ ಹೇಳಿದ್ರಲ್ಲ, ಯಾಕೆ ವಿರೋಧ ಆಗ್ತಿತ್ತು? ನಮ್ಮ ಕ್ಷೇತ್ರದ ಪ್ರಾತಿನಿಧ್ಯವನ್ನ ಶೋಭಾ ಕರಂದ್ಲಾಜಿಯವರು ಲೋಕಸಭೆಯಲ್ಲಿ ಯಶಸ್ವಿಯಾಗಿ ಮಂಡಿಸ್ತಾರಾ ನಿಮ್ಮಲ್ಲಿ ಕೇಳಿ. ನೋಡಿ, ಅವರು ಲೋಕಸಭಾ ಸದಸ್ಯರಾಗಿ ಮಿಸರೇಬಲಿ ಫೇಲ್ಡ್ ಅನ್ನೋ ಶಬ್ದಕ್ಕೆ ಸೂಕ್ತ ಉತ್ತರ ಅರ್ಥವನ್ನು ಕೊಡ್ತಾರೆ. ಆದರೆ ಮಂತ್ರಿಯಾಗಿ ಅವರ ಕಾರ್ಯನಿರ್ವಹಣೆ ಹೇಗಂತ ಹೇಳಿದ್ರೆ, IAS ಆಫೀಸರ್ಸ್ಗಳಿರ್ತಾರೆ, ಹಲವಾರು ಟೀಮ್ಗಳಿರ್ತದೆ. ಮಂತ್ರಿಯಾಗಿ ಅವರ ಕಾರ್ಯ ಅವರು ಯಶಸ್ವಿ ಆಗ್ತಾರಾ ಇಲ್ವಾ ಅಂತಕ್ಕಂಥದ್ದು ನಾವು ಈಗ ವೆರಿ ತುಂಬಾ ಅರ್ಲಿ ಆಗ್ತದೆ ಇದರ ಅಸೆಸ್ಮೆಂಟ್. ಯಶಸ್ವಿ ಆಗುದಿಲ್ಲ ಅಂತಕ್ಕಂಥ ಮಾತು ಹೇಳುದಕ್ಕಿಂತ ಹೆಚ್ಚು ಅವರಲ್ಲಿ ಆ ಪ್ರತಿಭೆಗಳು ಇದೆಯೇ ಅಂತ ಹೇಳುದು. ನನ್ನ ಹತ್ರ ಕೇಳಿದ್ರೆ ಅವರ 5 ಮತ್ತು 1.5 ವರ್ಷದ ಈ ಲೋಕಸಭಾ ಅವಧಿಯಲ್ಲಿ ಅವರ ಲೋಕಸಭಾ ಅವಧಿಯ ಅವರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಈ ಮಂತ್ರಿಗಿರಿಯನ್ನ ಇಷ್ಟು ದೊಡ್ಡ ಮಂತ್ರಿಗಳನ್ನ ಇಷ್ಟು ಜವಾಬ್ದಾರಿಯುತ ಸ್ಥಾನವನ್ನು ಇರಲಿ, ಅದು ಸ್ಟೇಟ್ ಮಿನಿಸ್ಟರ್ ಆಗಿರ್ಲಿ ಕ್ಯಾಬಿನೆಟ್, ಖಂಡಿತವಾಗಿಯೂ ಇದು ಒಂದು ಅಭಿಪ್ರಾಯ. ಯಾಕೆ ಕೇಳಿದ್ರೆ, ಅಭಿಪ್ರಾಯವನ್ನು ನಾನು ಸ್ವಯಂವೇದ್ಯವಾಗಿ ಮಾಡ್ತಾ ಇಲ್ಲ, ಅಭಿಪ್ರಾಯ ಅವರ 5-6 ವರ್ಷಗಳ ಕೆಲಸಗಳು, ಈ ಎಲ್ಲ ಕೆಲಸಗಳನ್ನು ನೋಡಿದ್ದೇವೆ, ಅದೆಲ್ಲವನ್ನ ಬದಿಗಿಟ್ಟು ನೋಡೋಣ. ಕೃಷಿಯಲ್ಲಿ ಅವರು ಮಾಡಿದ್ರೆ ಬಹಳ ಸಂತೋಷ, ಬಹಳ ಸಂತೋಷ ನಮ್ಗದನ್ನ. ನಾವು ಒಳ್ಳೆದನ್ನು ಒಳ್ಳೇದಂತ ಹೇಳೋರು, ಯಾಕಂದ್ರೆ ಒಳ್ಳೆದೆಲ್ಲ ಮಾಡಿದ್ದೆಲ್ಲವನ್ನು ಕೆಟ್ಟದಂತ ಹೇಳಲಿಕ್ಕೆ ನಾವು ಭಾರತೀಯ ಜನತಾ ಪಕ್ಷದವರಲ್ಲ, ನಾವು ಕಾಂಗ್ರೆಸ್ ಅವಕಾಶ ಮೆಚ್ಚಬೇಕು. ಹಲೋ, ಅದು ಬಿಟ್ಟು ಹಲೋ ಹಲೋ, ನಾನು ವಸಂತಿ ಅಂತ ಸಿಕ್ಕಿರೋದಿಂದ ಹೇಳಿ ಮೇಡಮ್. ನಮ್ಮ ರಾಜ್ಯಕ್ಕೆ ಸಿಕ್ಕಿರುವ 4 ಮಂತ್ರಿಯರಿಗೆ ನಮ್ಮ ಹಾರ್ದಿಕ ಶುಭಾಶಯಗಳು. ಆದ್ರೆ ಒಂದು ವಿಷಯ ಹೇಳಿದ್ ಬಯಸ್ತೇನೆ, ಯಾರು ಯಾವ ಟಿಕೆಟ್ ಇಟ್ಕೊಂಡು ಏನಾದ್ರು ಮಾಡಿ ಕೊಟ್ಟಿರುವ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ರೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ಬರಬಹುದು ಅಂತ ನಮ್ದು ಒಂದು ಆಸೆ. ಯಾಕಂತ ಹೇಳಿದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಯಾರು ಕೆಲಸ ಮಾಡ್ತಾ ಇದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಜಗಳ ಮಾಡೋದು ಅಂತ. ಅದಕ್ಕೆ ನಾನ್ ಹೇಳೋದಿಷ್ಟೇ, ಶೋಭಾ ಕರಂದ್ಲಾಜೆ ಅವರು, ನಾವು ಹೆಂಗ್ ಒಂದು ಹೆಂಗಸರಾಗಿ ನಮ್ಗೆ ಬಹಳ ಒಂದು ಹೆಮ್ಮೆ, ನಮ್ಗೆ ಒಂದು ಉತ್ಸಾಹ. ಅದರಿಂದ ಅವ್ರು ಒಳ್ಳೆ ಕೆಲಸ ಮಾಡ್ಲಿ, ಎಲ್ಲಾರ ಹೆಂಗಸರಿಗೆ
ಒಳ್ಳೆ ಹೆಸರು ತರಲಿ ಅಂತ ನಮ್ದೊಂದು ಆಶಯ, ನನ್ನ ಶುಭಾಶಯಗಳು. ಧನ್ಯವಾದ, ಧನ್ಯವಾದ ಕರೆ ಮಾಡಿದಕ್ಕೆ ಧನ್ಯವಾದ. ನೋಡಿ, ರಾಜ್ಯ ಸಚಿವರಾಗಿ ಸರಿ, ಅವರು ಇಂಧನ ಸಚಿವರಾಗಿ ಮಾಡಿದಂತ ಏನು ಅಲ್ಲ, ನಾನು ಮಾತನ್ನ ಮಧ್ಯ ಅದರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡ್ಬೇಕು. ನಾವು ಮಧ್ಯದಲ್ಲಿ ನಾವು ಗಾಳಿಯಲ್ಲಿ ಮಾಡುದು ಬೇಡ, ಅದೇ ಹೇಳಿದ್ರು ಮಾದರಿ ಯುದ್ಧ ಸಚಿವ ಆಗಿದ್ದಾರೆ, ಅದಕ್ಕೋಸ್ಕರ ಅವರು ಮಾತನಾಡಲಿ ಸರ್. ಅದನ್ನು ಮಾದರಿಯಾಗಿ ಮಾತಾಡಿ, ಒಂದು ನಿಮಿಷ ಕೊಡ್ತೇನೆ ಮಾತಾಡಿ ಸರ್. ಮುಂದರ್ಸ್ಬೋದಿ, ನಾವು ಅವರ ಸಾಧನೆಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಇಲ್ಲಿ ಯಾರು ಅದ್ರ ಬಗ್ಗೆ ಹೇಳುದು ಬೇಡ. ನಾವು ಅವರ ಸಾಧನೆ ಇನ್ನಾದರೂ ಸಾಧಿಸಲಿ ಅಂತಕ್ಕಂತ ಹಾರೈಕೆ ಹರಕೆ ನಮ್ದು ಇದೆ, ನಾವು ಅದಕ್ಕೆ ಅಲ್ಲ ಅಂತ ಹೇಳುದಿಲ್ಲ. ಹೆಚ್ಚಿನ ಸಾಧನೆ ಒಂದು, ನಾನು ಅವ್ರು ಮಾತಾಡ್ಬೇಕಾಗ ಅಲ್ಲ ನಾನು, ಯಾಕಂದ್ ಪಾಪ ಏನ್ ಮಾಡುದು, ಅದು ಹೇಳಲಿಕ್ಕೆ ಆಗುದಿಲ್ಲ. ಅವರ ಏನು ಫೀಡ್ ಮಾಡ್ಕೊಂಡು ಬಂದಿದ್ದಾರೆ, ಅದ್ರ ಹೇಳಲೇಬೇಕಾದ ಅನಿವಾರ್ಯತೆ ಅವರಿಗೆ. ನನಗ ಅನಿವಾರ್ಯತೆ ಇಲ್ಲ, ನನಗ ಅನಿವಾರ್ಯತೆ ಇಲ್ಲ ವಿಷಯ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಶೋಭಾ ಕರಂದ್ಲಾಜೆಯವರ ಈ ಪರಿಸ್ಥಿತಿ ನನ್ನ ಲೆಕ್ಕದಲ್ಲಿ ಈ ಎಲ್ಲಿವರೆಗೆ ಮುಟ್ಟಿದೆ ಇವ ಶೋಭಾ ಕರಂದ್ಲಾಜೆಯವರಿಗೆ ಈ ಮಟ್ಟದ ಪರಿಸ್ಥಿತಿ ಬಂತಂದ್ರೆ ಇದೊಂದು ನನ್ನ ಲೆಕ್ಕದಲ್ಲಿ ಒಂದು ದುರಂತ. ಇದೊಂದು ದುರಂತ, ಇದಕ್ಕಿಂತ ದೊಡ್ಡ ಶಬ್ದ ಹೇಳಿ ನನಗೆ ಗೊತ್ತಿಲ್ಲ. ನನ್ನ ಡಿಕ್ಷನರಿ ನೋಡಿ, ನನಗೊಂದು ಆಶ್ಚರ್ಯ ಅಥವಾ ಜನಸಾಮಾನ್ಯರಿಗೊಂದು ಆಶ್ಚರ್ಯ ಇದೆ. ದೇಶ ಮಟ್ಟದಲ್ಲಿ ಒಂದು ಆಕರ್ಷಣೆಯ ವಿಚಾರವಾದದ್ದು ನಮ್ಮ ತೇಜಸ್ವಿ ಸೂರ್ಯ ಅಥವಾ ಪ್ರತಾಪ್ ಸಿಂಹ, ಇಂತಹ ಒಂದು ಸಂಸದರಿಗೆ ಅವಕಾಶವನ್ನು ಕೊಡದೆ ಯಾವುದೇ ದೇಶ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಅಷ್ಟೊಂದು ಸುದ್ದಿ ಮಾಡಿದಂಥ ಶೋಭಾ ಕರಂದ್ಲಾಜೆಯನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ ಸ್ತ್ರೀ ಪ್ರಾತಿನಿಧ್ಯ ಕೊಡಬೇಕೆಂಬ ಉದ್ದೇಶ ಮೋದಿಜಿಯವರಿಗಿತ್ತ? ಅಲ್ಲ, ನೀವು ಹೇಳಿದ್ರಿ ಅಂದರೆ, ನೀವು ಹೇಳಿದಂಥ ಎರಡು ಉದಾಹರಣೆಗಳಿದೆ, ಹಿಂದೆ ಇದೆ, ಅದು ಕೊಟ್ಟರೆ ಬಹುಬೇಗ ಆದೀತು. ಯಾಕಂದರೆ ಸ್ವಲ್ಪ ಬೇಗ ಆದೀತು ಅಂತ ನನಗೆ ಅನಿಸುತ್ತೆ, ಸ್ವಲ್ಪ ಅವರು ವೇಟ್ ಮಾಡಲೇಬೇಕಾಗತ್ತೆ. ಹೆಂಗವ್ರು ಖಂಡಿತ, ಶೋಭಾ ಕರಂದ್ಲಾಜೆಯವರಿಗೆ ಸಾಧಾರಣ 30-35 ವರ್ಷಗಳ ಒಂದು ಅನುಭವ ಇದೆ ರಾಜಕೀಯದಲ್ಲಿದ್ದು, ಪಕ್ಷದ ಜೊತೆನೇ ಇದ್ದು. ಅದಕ್ಕೆ ಪರ್ಯಾಯವಾಗಿರುವಂತಹ ಬೇರೆ ಸಂಘ ಸಂಸ್ಥೆಗಳಲ್ಲಿ ಅವರು ಮುಂಚೂಣಿಯಲ್ಲಿದ್ದರು, ಕೆಲವು ಅರ್ಥದಲ್ಲಿ ಅವ್ರ ಕ್ಷೇತ್ರಕ್ಕೆ ಬಾರದೇ ಇರಲಿ, ಒಂದು ಕಾರಣ ಇರಬಹುದು. ಒಂದು ಕರೆ ತೆಗೆದುಕೊಳ್ಳುವ. ಹಲೋ, ಬಿಜೆಪಿ ಜವಾಬ್ದಾರಿ ಎಲ್ಲ ಇತ್ತು ಹಾಗೆ. ಹಲೋ, ಹಲೋ, ನಮಸ್ತೆ. ನಮಸ್ತೆ, ಯಾರು, ಎಲ್ಲಿಂದ? ನಮಸ್ಕಾರ, ಕರ್ನಾಟಕ, ಅಶೋಕ. ಹೇಳಿ ಸರ್. ಮೋಜಿ ಅನಕಲ, ನಮಸ್ಕಾರ. ನಮಸ್ಕಾರ, ಬರಲಿ. ಅಣ್ಣ, ಇನ್ನ ಮೋದಿ ಎಂಜಿ ಯಂಗ್ ಜನಕ್ಕಳಿಗೆ ಪೂರ ಒಂಜಿ ಎಂದು ಕೊಡ್ತೇರತ್ತ ಎಡ್ಡೆಡ್ ಜನಕ್ಕಳಿಗೆ, ಅವು ಮೇಕ್ಲೆ ಒಂಜಿ ಮೇಕ್ಲೆ ಒಂಜಿ ಮನ್ಕೊಳ್ಳೇತ ಕಾಂಗ್ರೆಸ್ ಮೇಕ್ಲೆ ಅಂಜನ ಮನ್ಕೊಳ್ಳೇತ ದಾಯಿ ಜವನರ ಕಕ್ಕಳೆ ಕೊರಿಯರ ಬಲ್ಲಿ ದಾಯಿ ಯಾಕಲೆ ಒಂಜಿ ಒಕ್ಕದ ಬಾಡ್ನ ದಾಯಿ ಇಜಿನಂದ ಅಂಟಿಮನ್ ಕರೆಯಲ್ಲಿ ಇಂಜನ್ ಮೇಲೆ ಸೌಭಾ ಕರ್ಜಲ ಅಜ್ಜೆ ದಾನಂಡ್ ಕೊಂಜವತ್ತ ಒಂಜಿ ನಕ್ಕಳಿಗೆ ಎಷ್ಟು ಪ್ರಾಶಸ್ತಿ ಕೊಡುಡು ಮೇಕ್ಲೆ ಒಪ್ಪೋಡು ಇದು ಮೇಕ್ಲೆ ಇಟ್ಟುಪ್ಪನೇ ಸೋನಿಯಾ ಗಾಂಧಿ ಅತ್ತ ಸರಿ ಸರಿ ಸ್ತ್ರೀ ಪ್ರಾತಿನಿಧ್ಯವನ್ನು ಕೊಟ್ಟದ್ದು ತಾವು ಸಮರ್ಥಿಸ್ತೀರಿ ಅಂತ. ಒಳ್ಳೆ, ಸರಿ ಸರಿ ಸರಿ, ಅದೇ ಮಾತಾಡ್ತೇನೆ. ಯಾಕೆ ಇವ್ರು ಹೇಳಿದ್ರು ಶೋಭಾ ಕರಂದ್ಲಾಜೆ ಕೊಟ್ಟ ಕಾರಣ ಒಂದು ಜಾತಿ ಮತಗಳು ಬರಬಹುದಾ ಅಂದ್ರೆ, ಅವರು ಒಕ್ಕಲಿಗ ಸಮುದಾಯ ಎರಡು ಮೂರು ಪ್ರಶ್ನೆ ಇದೆ ಅವ್ರ ಹತ್ರ. ಇನ್ನೊಂದು, ಮಹಿಳೆಯವರು ಒಲಿಬಹುದಾ? ನಾನು ಅದು ಯಾವುದಕ್ಕೂ ಒಲಿಯುವುದು ಪ್ರಶ್ನೆ ಅಲ್ಲ. ಯಾಕೆ ಕೇಳಿದ್ರೆ ಶೋಭಾ ಕರಂದ್ಲಾಜೆ ಕೊಟ್ಟ ತಕ್ಷಣ ಗೌಡರು ಮಹಿಳೆಯರು ಎಲ್ಲರಿಗೂ ಕೊಡ್ತಾರೆ ಅಂತ ಹೇಳಲಿಕ್ಕೂ ಆಗೋಲ್ಲ. ಅದು ತಪ್ಪು, ಶುದ್ಧ ತಪ್ಪು ಅಲ್ವಾ? ಈ ರೀತಿಯ ಒಂದು ರಾಜಕೀಯ ಆಗಬಾರ್ದು, ಆಗುವುದಿಲ್ಲ. ನಾನು ಹೇಳುದು ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಮುಂದೆ ಶೋಭಾ ಕರಂದ್ಲಾಜೆಯವರು ಯಾವ ರೀತಿ ತಮ್ಮ ಪ್ರತಿಭೆ ಅಥವಾ ಪರ್ಫಾರ್ಮೆನ್ಸ್ ತೋರಿಸ್ತಾರೆ ಅನ್ನೋದ್ರ ಮೇಲೆ ವೋಟ್ ಎನ್ಕ್ಯಾಶ್ ಆಗ್ಬೋದು. ಬಿಟ್ಟರೆ ಬರೇ ಒಂದು ಜಾತಿಯ ಮೇಲೋ ಅಥವಾ ಸ್ತ್ರೀ ಅನ್ನೋದ್ರ ಮೇಲೆ ಬರ್ತಂತ ಹೇಳಿಕ್ಕಾಗೋಲ್ಲ. ನಮ್ಮ ಸ್ತ್ರೀಯರಿಗೆ ಅದೆಷ್ಟು ಕೊಟ್ಟು ನಾವು ಕೈ ಸುಟ್ಕೊಳ್ಳೋದು ಇದೆ, ಉದಾಹರಣೆಗಳು ನಮ್ಮ ಹತ್ರ ಇದೆ. ಕೆಲಸ ಮಾಡದೆ ಹೋದವರು ಇದ್ದಾರೆ, ಆದ ಕಾರಣ ಸ್ತ್ರೀ ಅಂತ ತಕ್ಷಣ ಬರೋಲ್ಲ. ಸ್ತ್ರೀ ಮಾತ್ರ ಪ್ರತಿಭೆ ಸಾಧನೆಯನ್ನು ತೋರಿಸಿದ್ರೆ ಖಂಡಿತ ಬಿಜೆಪಿಗೆ ಪ್ಲಸ್ ಆಗುವ ಸಾಧ್ಯತೆ ಇದೆ. ಸರಿ ಸರಿ, ಸಂಪುಟದಲ್ಲಿ ಸ್ತ್ರೀಯರಿಗೆ ಕೊಟ್ಟಿರುವಂತಹ, ಶಿವಕುಮಾರ್ ಈಗ ಕರೆ ಮಾಡಿದ್ರು ಕರ್ನಾಟಕದಿಂದ, ಯುವಕರಿಗೆ ಕೊಟ್ಟದ್ರಿಂದ ಇದು ನಮ್ಮ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಿದೆ, ಏನೋ ಉದ್ದೇಶ ಇಟ್ಕೊಂಡು ಮೋದಿಜಿಯವರು ಇಂಥ ಒಂದು ಸರ್ಜರಿಯನ್ನು ಮಾಡಿದ್ದಾರೆ, ಏನು ಹೇಳ್ತೀರಿ? ಖಂಡಿತವಾಗಿ, ಯಾಕಂತೇಳಿದೆ ಇವತ್ತು ನಮ್ಮ ದೇಶದಲ್ಲಿ ಯುವಕರ ಸರಾಸರಿ ಸಂಖ್ಯೆ ಇರುವಂಥದ್ದು ಯುವಕರದ್ದು, ಯುವಶಕ್ತಿ ಇದೆ. ಹಾಗಾಗಿ ಯುವಜನತೆಗೆ ನಾವು ಎಷ್ಟು ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡ್ತೇವೆ ಯುವಶಕ್ತಿದು, ಅಷ್ಟು ದೇಶದ ಒಂದು ಅಭಿವೃದ್ಧಿಗೆ ಅದು ಪೂರಕ ಆಗ್ತದೆ ಅನ್ನುವಂಥ ವಿಚಾರ. ಈ ನಿಟ್ಟಿನಲ್ಲಿ ಏನು 11 ಮಂದಿ ಮಹಿಳೆಯರಿಗೆ ನೀಡಿದ್ದಾರೆ, ಅದೇ ರೀತಿ ಯುವಕರಿಗೆ ಸರಾಸರಿ ಆಯುಸ್ಸನ್ನು 58 ತಂದು ನಿಲ್ಲಿಸಿದ್ದಾರೆ. ಇದು ಒಂದು ಸ್ವಾಗತಾರ್ಹ ವಿಚಾರ. ಯಾಕಂತೇಳಿದ್ರೆ ಅದು ಒಂದೇ ರೀತಿಯ ಹಳಬರು ಇರ್ಬೋದು. ನಮ್ಮ ರಾಜ್ಯದಲ್ಲಿ ಮೊತ್ತ ಮೊದಲು ಬೀದರಿಗೆ ಪ್ರಾತಿನಿಧ್ಯ ಸಿಕ್ಕಿದೆ. ಇವತ್ತು 4 ಜನ ಸದಸ್ಯರಿಗೆ ಸಂಪುಟ ದರ್ಜೆ ನಮಗೆ ಸಚಿವ ಸ್ಥಾನ ಸಿಕ್ಕಿರುವಂಥ ನಿಜವಾಗಿ ಹೆಮ್ಮೆ ಪಡಬೇಕಾದಂತು ನಾವು ಕರ್ನಾಟಕದ ಮಟ್ಟಿಗೆ.
ಹಾಗಾಗಿ ಇವತ್ತು ಶೋಭಾ ಕರಂದ್ಲಾಜೆ ಅವರು ಏನು ಗ್ರಾಮಾಂತರದಿಂದ ಬಂದು ಇವತ್ತು ಎಷ್ಟು 25 ವರ್ಷಕ್ಕೂ ಮಿಕ್ಕಿ ಅನುಭವ ಇದೆ ಅವರಿಗೆ ಇರುವಂಥ ಅನುಭವದಲ್ಲಿ ಖಂಡಿತವಾಗಿ ಈ ಕೃಷಿ ಖಾತೆಯನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಅದೇ ರೀತಿಯಲ್ಲಿ ಯುವ ಜನತೆ ಕೂಡ ಇವತ್ತು ಏನು ಬೆರಳ ತುದಿಯಲ್ಲಿ ಎಲ್ಲ ನಮಗೆ ಅನುಭವಗಳು ವಿಚಾರಗಳು ಸಿಗ್ತವೆ. ಇವತ್ತು ಕೃಷಿ ಕಾಯ್ದೆ ಇರ್ಬೋದು ಪ್ರತಿಯೊಂದು ಕೂಡ ಯಾವುದೇ ರೀತಿಯ ಅಪಪ್ರಚಾರಕ್ಕೆ ಜನರು ಬಲಿಯಾಗುವುದಿಲ್ಲ. ಯಾಕಂದೇಳಿ ನಾವು ಸುಶಿಕ್ಷಿತರ ಇವತ್ತು ದೇಶ, ವಿಶೇಷವಾಗಿ ದಕ್ಷಿಣ ಕನ್ನಡ ಉಡುಪಿ ಇರ್ಬೋದು ರಾಜ್ಯ ಇರ್ಬೋದು ಎಲ್ಲ ಕಡೆ ಸುಶಿಕ್ಷಿತರಿಗೆ ಎಲ್ಲವೂ ಸಿಗ್ತದೆ. ಬೆಳ್ಳ ತುದಿಯಲ್ಲಿ ತಂತ್ರಜ್ಞಾನ ಸಿಗ್ತದೆ. ಹಾಗಾಗಿ ಇವತ್ತು ಯಾವುದೇ ನಮ್ಮ ಅಪಪ್ರಚಾರಗಳಿಗೆ ಯುವಕರು ಯಾವುದು ಕಿವಿ ಕೊಡುವುದಿಲ್ಲ. ಅಭಿವೃದ್ಧಿ ಕಾರ್ಯಗಳಿಗೆ ಅಥವಾ ನಮ್ಮ ಪ್ರಧಾನ ನರೇಂದ್ರ ಮೋದಿಜಿ ಅವರ ನೇತೃತ್ವ ನಡೆದಂತ ಅಭಿವೃದ್ಧಿ ಚಟುವಟಿಕೆಗಳು ಏನಿದೆ ಅದು ನಾವು ವಿಶೇಷವಾಗಿ ಹೇಳಬೇಕಾಗಿ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸರಿ ಸರಿ, ನಿಟ್ಟಿನಲ್ಲಿ ಖಂಡಿತವಾಗಿ ಯುವಶಕ್ತಿಯನ್ನು ಸದ್ಬಳಕೆ ಮಾಡಿಕೊಳ್ತಾರೆ. ಕಿಶನ್ ಹೆಗಡೆ ಅವರೇ ಹೇಳಿದಾಗ್ತದೆ ನೋಡಿ, ಈಗ ಡಾಕ್ಟರ್ ಹರ್ಷವರ್ಧನ್ ಆರೋಗ್ಯ ಮಂತ್ರಿಯಾಗಿದ್ದರು, ಅವರ ರಾಜೀನಾಮೆಗೆ ಕಾರಣ ಎರಡನೇ ಅಲೆಯನ್ನು ಯಶಸ್ವಿಯಾಗಿ ಅವರು ನಿರ್ವಹಿಸಲಿಲ್ಲ ಎಂಬುದಾಗಿ ರಾಜಕೀಯ ವಿಶ್ಲೇಷಕರ ಒಂದು ಅಭಿಪ್ರಾಯ. ಹಣಕಾಸು ವಿಚಾರದಲ್ಲಿ ನಿರ್ಮಲಾ ಸೀತಾರಾಮ್ ಕೂಡ ಎಡವಿದ್ದಾರೆ, ಅವರನ್ನು ಹಾಗೆ ಇಟ್ಟುಬಿಟ್ಟಿದ್ದಾರೆ, ಏನು ಅಭಿಪ್ರಾಯ ನಿಮಗೆ? ನೋಡಿ, ಪಕ್ಷ ಯಾವುದೇ ಇರಲಿ, ಅವರ ಕೊರೋನಾ ಅಲೆಯನ್ನು ಅವರು ತಡಿಲಿಲ್ಲ ಅಂತಕ್ಕಂಥ ಈಗ ಅವರ ಅಭಿಪ್ರಾಯ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ವ್ಯಾಕ್ಸಿನೇಷನ್ ಇದೊಂದೇ ಅಲ್ಲ. ವ್ಯಾಕ್ಸಿನೇಷನ್ ಪೋಲಿಯೋ ವ್ಯಾಕ್ಸಿನೇಷನ್ ಲಾಸ್ಟ್ ರೌಂಡ್ ಏನಿದೆ ಅದು ಕಾಂಗ್ರೆಸ್ ಪಿರಿಯಡಲ್ಲೇ ಶುರುವಾಗಿತ್ತು, ಬಟ್ ಲಾಸ್ಟ್ ರೌಂಡ್ ವ್ಯಾಕ್ಸಿನೇಷನ್ ಮುಗಿಸುವಾಗ ಅತ್ಯಂತ ಯಶಸ್ವಿಯಾಗಿ ಡಾಕ್ಟರ್ ಹರ್ಷವರ್ಧನ್ ಮಾಡಿದ್ದಾರೆ. ಅದು ಈ ನಾನು ಇವತ್ತಿಗೆ ಅದನ್ನು ಹೇಳ್ತಾ ಇಲ್ಲ, ಆ ದಿವಸ ನಡೆದ ಮಾಡಿದ್ದಾರೆ. ಕೊರೋನಾದಲ್ಲಿ ಅವರ ಏನು ಫೇಲ್ಯೂರ್ ಅಂತ ಏನು ಹೇಳ್ತೀರಿ, ಅದಕ್ಕೆ ಅವರು ಜವಾಬ್ದಾರ ಅಲ್ಲ ಸ್ವಾಮಿ, ಅವ್ರ ಏನು ಗೊತ್ತೇ ಇರಲಿಲ್ಲ. ಕಾಂಗ್ರೆಸ್ ಎಲ್ಲವನ್ನ ಕೊರೋನಾದ ಫೇಲಿಯರ್ ನ ಕಟ್ಟಲಿಕ್ಕೆ ಒಂದು ಬಕರ ಬೇಕಿತ್ತು. ಆ ಬಕರವಾಗಿ ಹರ್ಷವರ್ಧನ್ ಕಾಣಿಸಿದ್ದಾರೆ ಹೊರತು ಮತ್ತೆ ಯಾವುದೇ ರೀತಿಯ ವಿಷಯಗಳಲ್ಲ. ಹರ್ಷವರ್ಧನ್ ನಿಜವಾಗಿ ಒಳ್ಳೆ ಕೆಲಸಗಳನ್ನ ವ್ಯಾಕ್ಸಿನೇಷನ್ ವಿಷಯದಲ್ಲಿ ಮಾಡಿದ್ರು, ಇಲ್ಲಿ ಅಲ್ಲ. ವ್ಯಾಕ್ಸಿನೇಷನ್ ಅಪಪ್ರಚಾರ ಕಾಂಗ್ರೆಸ್ ಯಾವತ್ತೂ ಮಾಡಿಲ್ಲ. ವ್ಯಾಕ್ಸಿನೇಷನ್ ಗೊತ್ತಿದೆ, ಯಾರ ಸ್ವಾಮಿ ಅವರು, ಇವ್ರು ಯಾಕೆ ಈ ತರ ಮಾತಾಡ್ತಾರೆ? ವ್ಯಾಕ್ಸಿನೇಷನ್ ವಿಚಾರದಲ್ಲಿ ಕಾಂಗ್ರೆಸ್ ಯಾವತ್ತು ಅಪಪ್ರಚಾರ ಮಾಡಿಲ್ಲ. ಕಾಂಗ್ರೆಸ್ ಏನ್ ಹೇಳಿದ್ದು, ಭಾರತೀಯರನ್ನ ಅಥವಾ ಯಾವುದೇ ಜನರನ್ನ ನೀವು ಗಿನಿಪಿಗ್ ಗಳನ್ನಾಗಿ ಮಾಡಬೇಡಿ, ವ್ಯಾಕ್ಸಿನೇಷನ್ ಫುಲ್ಫಿಲ್ ಆಗಿ ಮಾಡಿಕೊಂಡು ವ್ಯಾಕ್ಸಿನೇಷನ್ ಕೊಡಿ ಅಂತ ಹೇಳಿದ್ದೆ ಹೊರತು ಎಲ್ಲಿಯೂ ವ್ಯಾಕ್ಸಿನೇಷನ್ ತಗೊಳ್ಬೇಡಿ ಅಂತ ಹೇಳಿದ ಉದಾಹರಣೆಗಳೇ ಇಲ್ಲ. ಎಲ್ಲಕ್ಕಿಂತ ಮೊದಲು ನಾನು ನನ್ನ ಸೇರಿ ನನ್ನ ಕುಟುಂಬ ಸೇರಿ ನಾವು ತಗೊಂಡಿದ್ದೇವೆ, ನಾವೊಬ್ಬ ಕಾಂಗ್ರೆಸ್ಸಿಗರಾಗಿ. ಆ ಮಾತು ಇವರ ಫೇಲಿಯರಿಗೆ ಕಾಂಗ್ರೆಸ್ಸಿನ ತಲೆ ಕಟ್ಟಲಿಕ್ಕೆ ಮಾಡ್ತಂತ ಅಪಪ್ರಚಾರ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಅಲ್ಲ. ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿರ್ಮಲಾ ಸೀತಾರಾಮನಂತ ಫೇಲ್ಯೂರ್ ಅನ್ನ ತೆಕ್ಕೊಳ್ಳುವುದು ಹೌದಾದ್ರೆ, ಯಾರು ಸಮರ್ಥವಾಗಿ ಖಾತೆಯನ್ನು ನಿಭಾಯಿಸಲಿಲ್ಲ ಅವರನ್ನ ತೆಕ್ಕೊಳ್ಳುವುದು ಹೌದಾದ್ರೆ, ಪ್ರಪ್ರಥಮವಾಗಿ ಈ ರಾಷ್ಟ್ರದ ಹಣಕಾಸು ವ್ಯವಸ್ಥೆಯನ್ನು ಅತ್ಯಂತ ಹೀನಾಯ ಮಟ್ಟಕ್ಕೆ ತಂದಂತ ನಿರ್ಮಲಾ ಸೀತಾರಾಮನ್ ತೆಗಿಬೇಕಿತ್ತೆ ಹೊರತು ಸದಾನಂದ ಗೌಡರನ್ನೋ ಇನ್ನೊಬ್ಬರನ್ನೋ. ಏನ್ ಸ್ವಾಮಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗೆ ಹೇಳದೆ ರಾಜೀನಾಮೆ ಕೊಟ್ಟು ಕಳಿಸುವಂತ ಕೆಲಸ ಆಗಿದೆ, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಕುಟುಂಬದ ಹಿಂದೆ ಪ್ರತಿನಿಧಿಸಿದ ಯಾರು ಸ್ವಾಮಿ ಅವರು, ಇವರ ಬಗ್ಗೆ ಮಾತಾಡುವವರು ಇಲ್ಲ. ಇವತ್ತು ಅವರಂತರ ಅನಾಥ ಶಿಶುವಾಗಿ ಮಾತಾಡ್ತಾ ಇದ್ದಾರೆ. ಅವರು ಇವತ್ತು ಟ್ವೀಟ್ ಮಾಡ್ತಾರೆ, ಅವರಿವತ್ತು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಶಿವಕುಮಾರ್ ಅವರು ಹೇಳಿ, ಈಗ ಯಡಿಯೂರಪ್ಪರವರ ಆಪ್ತ ವಲಯದಲ್ಲಿರುವಂತಹ ಶೋಭಾ ಕರಂದ್ಲಾಜೆಯವರನ್ನ ಡೆಲ್ಲಿಗೆ ಕರ್ಕೊಂಡು ಹೋಗಿ ಮಂತ್ರಿಗಿರಿಯನ್ನು ಕೊಟ್ಟುಕೊಂಡು ಯಡಿಯೂರಪ್ಪರನ್ನ ಮುಖ್ಯಮಂತ್ರಿಯ ಗದ್ದುಗೆಯಿಂದ ಇಳಿಸಿ ಸದಾನಂದ ಗೌಡರನ್ನ ಮುಖ್ಯಮಂತ್ರಿ ಮಾಡುವಂತದ್ದು ಒಂದು ಚರ್ಚೆ ಆಗ್ತಾ ಉಂಟು. ಎಷ್ಟು ಪದದಲ್ಲಿ ಸತ್ಯಾಂಶ ಅದು? ಈಗ ಕಾಂಗ್ರೆಸ್ಸಿಗರು ಏನು ಅಪಪ್ರಚಾರ ಮಾಡ್ತಾರೆ, ಅದೇ ರೀತಿ ಚರ್ಚೆಗಳು ಆಗ್ಬೋದು, ಎಲ್ರಿಗೂ ಅದು ಸ್ವಾತಂತ್ರ್ಯ ಇದೆ ಚರ್ಚೆ ಮಾಡುವಂಥದ್ದು. ಆದರೆ ಇದು ಏನಿದ್ರು ಕೂಡ ನಮ್ಮ BJP ಒಂದು ರಾಷ್ಟ್ರೀಯ ಪಕ್ಷ, ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷ, ಕಾರ್ಯಕರ್ತರೇ ಪಕ್ಷದ ಜೀವಾಳ. ಹಾಗಾಗಿ ಇವತ್ತು ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಅವಕಾಶವನ್ನು ನೀಡಿದ್ದಿದ್ರೆ ಅದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ. ಕಾಂಗ್ರೆಸ್ನಲ್ಲಿ 60 ವರ್ಷಗಳಲ್ಲಿ ಎಷ್ಟು ಮಹಿಳಾ ಸಬಲೀಕರಣ ಆಗಿದೆ, ಅಥವಾ ಎಷ್ಟು ಯುವಕರಿಗೆ ಆದ್ಯತೆಯನ್ನು ನೀಡಿದ್ದಾರೆ, ಅಥವಾ ಇವತ್ತೇನೋ ಅಪಪ್ರಚಾರ ಮಾಡಿಲ್ಲ ಹೇಳ್ತಾರೆ,
ಇದೇ ಸಿದ್ದರಾಮಯ್ಯನವರು ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳು ಬೇರೆ ಯಾರ್ಯಾರು ಅಪ್ಪಪ್ಪ ಜನ ಮಾಡಿ ಪತ್ರಿಕೆಯಲ್ಲಿ ಬಂದಿದೆ. ಇವತ್ತು ಅದು ತಗೊಳ್ಬೇಕು ಹಾಗೆ ಆಗ್ತದೆ, ಈಗ ತಗೊಳ್ಳುವರೆಲ್ಲ ತಗೊಂಡಿದ್ದಾರೆ. ಇವತ್ತು ಉಚಿತ ಲಸಿಕೆಯನ್ನು ನೀಡುವಂಥದ್ದು ಪ್ರಧಾನಿ ಮೋದಿ ನೇತೃತ್ವ ಆಗಿರುವಂಥದ್ದು ಭಾಳ ದೊಡ್ಡ, ನಾವು ಮೆಚ್ಚುಗೆ ವ್ಯಕ್ತಪಡಿಸಬೇಕಾದಂಥ ಒಂದು ಯೋಜನೆ ಅದು. ಎಲ್ರಿಗೂ ಸರ್ಕಾರಿ ಇದರ ಮೂಲಕ ಸಿಗುವಂಥದ್ದು ಉಚಿತವಾಗಿ ಲಭ್ಯ ಆಗ್ತಾ ಇದೆ. ಅದೇ ರೀತಿ ರಾಜ್ಯದ ಬಗ್ಗೆ ನೀವು ಏನು ಹೇಳಿದ್ದೀರಿ, ಬಿ ಎಸ್ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ವಿವಿಧ ನಮ್ಮ ಇಲಾಖೆ ಮೂಲಕ ಕೊರೋನಾ ಇದರ ನಿಭಾವಣೆ ಬಗ್ಗೆ ಒಳ್ಳೆಯ ಕೆಲಸ ಆಗಿದೆ. ಇವತ್ತು ಪಕ್ಷದಿಂದಲೂ ವಿರೋಧ ಪಕ್ಷ ಕೂಡ ಇರ್ಬೋದು, ನಮ್ಮ ಬಿಜೆಪಿಯಿಂದ ಬಹಳಷ್ಟು ಕೆಲಸ ಕಾರ್ಯಗಳು, ಸೇವಾ ಈ ಸಂಘಟನೆಯಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಕೊರೋನಾ ನಿರ್ವಹಣೆಯಲ್ಲಿ ಯಶಸ್ಸು ಸಿಕ್ಕಿದೆ. ಒಂದು ನಿಮಿಷ ಇವ್ರು ಹೇಳಿದ್ರು ಈ ಲಸಿಕೆ ಉಚಿತ ಲಸಿಕೆ ಬಂದಿದೆ ಅಂತೇಳಿ. ಈ ರಾಷ್ಟ್ರದಲ್ಲಿ ಕಳೆದ 75-80 ವರ್ಷದಿಂದ ಎಲ್ಲದಕ್ಕೂ ಲಸಿಕೆಗಳನ್ನು ಸರ್ಕಾರ ಉಚಿತವಾಗಿಯೇ ನೀಡಿದ್ದು, ಅದೆಲ್ಲವನ್ನೂ ನೀಡಿದ್ದು ಯಾರು ಅಂತಕ್ಕಂಥ ಬ್ರಾಕೆಟ್ ಅಲ್ಲಿ ಇದ್ರೆ ಬ್ರಾಕೆಟ್ ಓಪನ್ ಮಾಡ್ಕೊಳ್ಳಿ. ಯಾವ ಲಸಿಕೆಗೂ ಸರ್ಕಾರ ಇವತ್ತರೆ ಚಾರ್ಜ್ ಮಾಡಲಿಲ್ಲ, ಯಾವ ಲಸಿಕೆಯನ್ನು ಈ ದಿನದವರೆಗೆ ಖಾಸಗಿಯವರಿಗೆ ಮಾರ್ಕೊಳ್ಳಿಲ್ಲ, ಮಾರಿಕೊಂಡಂತ ಪ್ರಪ್ರಥಮ ಸರ್ಕಾರ ಇದ್ರೆ ಇದು. ಇವತ್ತಿನವರೆಗೆ ಪ್ರತಿಯೊಂದು ಪೋಲಿಯೋದಿಂದ ಹಿಡಿದು ಎಲ್ಲ ಲಸಿಕೆಗಳು ಈ ರಾಷ್ಟ್ರದಲ್ಲಿ ಉಚಿತವಾಗಿಯೇ ದೊರೆತದ್ದು, ಈ ರಾಷ್ಟ್ರದಲ್ಲಿ ಉಚಿತವಾಗಿಯೇ ದೊರೆತದ್ದು ನೆನ್ಪಿಟ್ಟುಕೊಳ್ಳಿ. ಪ್ರತಿಯೊಂದನ್ನು ಇದೇ ಸರ್ಕಾರ ಸಹಿತ ಎರಡು ಬಾರಿ ಉಚಿತ ಲಸಿಕೆಯನ್ನೇ ನೀಡಿದೆ, ಎರಡು ಬಾರಿ ಉಚಿತ ಲಸಿಕೆಯನ್ನು ನೀಡಿದೆ. ಆದ್ರಿಂದ ಲಸಿಕೆ ವಿಚಾರದಲ್ಲಿ ಮಾತಾಡ್ತಕ್ಕಂತ ಯಾವ ಉಚಿತವಾಗಿ ಸರ್ಕಾರದ ವ್ಯವಸ್ಥೆಯಲ್ಲಿ ಉಚಿತವಾಗಿದೆ ಅದನ್ನು ಒಪ್ಪಿಕೊಳ್ಳಬೇಕು. ಸುರೇಂದ್ರ ಸರ್, ಈಗ ತಾವು ಸಾಕಷ್ಟು ಸಮಯದಿಂದ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯದ ಬಾಗಿಲನ್ನು ತೆರೆದವರು, ಉಡುಪಿ ಜಿಲ್ಲೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರು, ಶಿಕ್ಷಣದ ಕಾಶಿ ಅಂತ ಹೇಳಿಕೊಳ್ಳುವಂಥದ್ದು. ತಮಗೆ ಆ್ಯಸ್ ಎ ಪ್ರೊಫೆಸರ್, ಆ್ಯಸ್ ಎ ಒಬ್ಬ ಪ್ಯಾರೆಂಟ್ ಆಗಿ ಭವಿಷ್ಯದಲ್ಲಿ ನಮ್ಮ ಉಡುಪಿಗೆ ಏನು ಅಗತ್ಯ ಇದೆ, ಈ ಅಗತ್ಯ ಇದ್ದರೆ ಶೋಭಾ ಕರಂದ್ಲಾಜಿಂದ ಏನು ನಿರೀಕ್ಷೆ ಮಾಡ್ತೀರಿ? ಅಂದರೆ ಖಂಡಿತವಾಗಿ ಉಡುಪಿಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಇಟ್ಕೊಂಡ್ರೆ ಜಲವಂತವಾದ ಸಮಸ್ಯೆಗಳು ಸಾಕಷ್ಟು ಇದೆ. ಇವನ್ ಇವತ್ತು ಕೂಡ ಇವರು ಹೆದ್ದಾರಿ ಅಂತ ಹೆದ್ದಾರಿ ಸಮಸ್ಯೆ ಇನ್ನೂ ಕೂಡ ಶಿಕ್ಷಣದಲ್ಲಿ ಹೇಳಬೇಕಾದ್ರೆ ಇಲ್ಲಿ ಮುಖ್ಯ ಒಂದು ಮೆಡಿಕಲ್ ಕಾಲೇಜ್ ಬೇಕನ್ನುವಂಥ ಒಂದು ದೊಡ್ಡ ಬೇಡಿಕೆ ಇದೆ, ಖಂಡಿತವಾಗಿ ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಏನಿದ್ರು ಕೂಡ ಖಾಸಗಿ ವಲಯದಲ್ಲಿ ಎಲ್ಲವೂ ಖಾಸಗೀಕರಣದಲ್ಲಿ ಇದ್ದ ಬಿಟ್ಟರೆ ಸರ್ಕಾರದ ವತಿಯಿಂದ ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾದ ಒಂದು ಮೆಡಿಕಲ್ ಕಾಲೇಜ್ ಬೇಕು, ಅದ್ರ ಬಗ್ಗೆ ಸಂಕಲ್ಪ ಇರ್ಬೋದು, ನನಗೆ ಗೊತ್ತಿಲ್ಲ, ಬಿಜೆಪಿಯವ್ರಿಗೆ ಇರ್ಬೋದು ಅಥವಾ ಕಾಂಗ್ರೆಸ್ನವರಿಗೆ ಇರ್ಬೋದು, ಅದು ಮಾಡಲೇಬೇಕಾಗತ್ತೆ. ಮತ್ತೆ ಮುಖ್ಯವಾಗಿ ಉದ್ಯೋಗ ಸೃಷ್ಟಿ ಆಗಬೇಕಾಗತ್ತೆ, ಇದು ಮುಖ್ಯವಾಗಿ ಆಗಬೇಕಾಗತ್ತೆ. ಯಾಕೆ ಹೇಳಿದ್ರೆ ಇಲ್ಲಿ ನಾವು ಹೇಳ್ತೇವೆ ಐ ಟಿ ಬಿ ಟಿಗಳು ಪೂರ್ತಿ ಬೆಂಗಳೂರು ಅಥವಾ ಬೇರೆ ರಾಜ್ಯಗಳಿಗೆ ಹೋಗುತ್ತೆ ಬಿಟ್ಟರೆ ಇಂಥ ಸೂಕ್ಷ್ಮ ಬುದ್ಧಿವಂತರ ಜಿಲ್ಲೆ. ಆದರೆ ಇಲ್ಲಿ ಮಕ್ಕಳು ನಮ್ಮ ಮಕ್ಕಳು ಎಲ್ಲಿ ಹೋಗಬೇಕು, ಬೆಂಗಳೂರು ಹೋಗಬೇಕು, ಮೈಸೂರು ಹೋಗಬೇಕು, ಅಂಥದ್ದನ್ನು ಉಡುಪಿಗೆ ಬರಬೇಕಾಗುತ್ತೆ. ಕರಾವಳಿ ಜಿಲ್ಲೆಗೆ ಅಗತ್ಯತೆ ಇದೆ. ಹಲೋ, ಶಾಲೆಯನ್ನು ತರುವಂತಹ ಯೋಜನೆಗಳು ಇದೆ. ನಮ್ಮ ಸಂಸದರ ಕರೆಕ್ಟ್ ಆಗಿದೆ. ಸರಿ, ಮುಂದುವರಿಸಿ ಸರ್. ಖಂಡಿತವಾಗಿ, ಯಾಕೆಂದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಇದಾಗಬೇಕು. ಇಲ್ಲಿ ಏನಾಗಿದೆ, ಪೂರ್ತಿ ಖಾಸಗೀಕರಣ ವಲಯದಲ್ಲಿ ಹಿಡಿತದಲ್ಲಿದೆ. ಶಿಕ್ಷಣದ ಜೊತೆಗೆ ಉದ್ಯೋಗ ಸೃಷ್ಟಿ ಆಗಬೇಕು. ನಾವು ಪಡ್ಕೊಳ್ಳುವ ಶಿಕ್ಷಣಕ್ಕೂ ಒಂದು ಉದ್ಯೋಗ ಬೇಕಲ್ಲ, ಅದಕ್ಕೆ ಬೇಕಾಗುವಂಥ ಪೂರಕವಾದ ಸಂಸ್ಥೆಗಳು ಏನಿದೆ, ಅದು ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಸಂಸ್ಥೆಗಳು ಇರ್ಬೋದು, ಅಲ್ಲಿ ಇಲ್ಲಿ ಬರಲಿಕ್ಕೆ ಮಾಡಬೇಕಾಗತ್ತೆ. ಇತ್ತೀಚೆಗೆ ಜಗದೀಶ್ ಶೆಟ್ಟರು ಬಂದವರು ಕೆಲವು ಇಂಡಸ್ಟ್ರಿಗಳನ್ನು ತೆರಳಲಿಕ್ಕೆ ಕೆಲವು ಪ್ಲಾನ್ ಮಾಡಿದ್ದಾರೆ, ಅದು ಕಾರ್ಯಗತ ಆಗಬೇಕು. ನಾನು ಹೇಳಿದೆ ಬರೀ ಒಂದು ಕಾರ್ಯಗತ ಮಾಡಿ ಇನಾಗ್ರೇಟ್ ಮಾಡಿ ಹೋದ ಪ್ರಯೋಜನ ಇಲ್ಲ, ಅದು ಸದ್ಯ ಭವಿಷ್ಯದಲ್ಲಿ ಅದು ಆಗಲೇಬೇಕಾಗತ್ತೆ. ಇದರಿಂದ ಉದ್ಯೋಗ ಸೃಷ್ಟಿ ಆಗುವಂಥ ಪ್ರಮುಖವಾಗಿ ಆಗಬೇಕಾದಂಥ ಒಂದು ಬೆಳವಣಿಗೆ ಅಂತ ಹೇಳ್ತೇನೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಿಂದ ಪ್ರತಿಭಾ ಪಲಾಯನವನ್ನು ತಡೆಗಟ್ಟಬಹುದು. ಒಂದು ಕರೆಯನ್ನು ತೆಗೆದುಕೊಳ್ತೇನೆ. ಹಲೋ, ನಮಸ್ತೆ. ನಮಸ್ತೆ, ಯಾರು, ಎಲ್ಲಿಂದ? ನಾನು ಶಂಕರ್ ಅಂತ, ಉಡುಪಿಯಿಂದ ಮಾತಾಡ್ತಿರೋದು. ಹೇಳಿ ಸರ್. ಸರ್, ಅದೇ ಈಗ ಕಿಶನ್ ಹೆಗಡೆ ಕೊಳಕೆ ಬೈಲ್ ಅವರು ಒಂದು ಪ್ರಶ್ನೆ ಮಾತಾಡಿದ್ರಿ ಈಗ ಜಸ್ಟ್ ವಿಚಾರ ಅಂತ ಹೇಳಿದ್ರೆ, ಈಗ ಲಸಿಕೆಯನ್ನ ಖಾಸಗಿಯವರಿಗೆ ಮಾರುವಂತ ಪ್ರಮೇಯ ಬಂತು, ಯಾವತ್ತು ಮಾರಲಿಲ್ಲ ಅದನ್ನ ಅಂತ ಹೇಳಿದ್ರು. ಆದ್ರೆ ಲಸಿಕೆಯನ್ನು ಯಾಕೆ ಮಾರಿದ್ರು ಅನ್ನೋ ವಿಚಾರ ಬಹುಶಃ ಸ್ವಲ್ಪ ದಿನಗಳಿಂದ ಡೈಜಿ ವರ್ಲ್ಡ್ ಅಲ್ಲಿಯೇ ಒಬ್ರು ಡಾಕ್ಟರ್ ಹೇಳಿದ್ದಾರೆ, ಅದನ್ನ ಯಾಕೆ ಮಾರುವ ಪರಿಸ್ಥಿತಿ ಬಂತು ಅಂತ. ಮತ್ತೆ ಲಸಿಕೆಯನ್ನ ಉಚಿತವಾಗಿ ನೀಡುವಂತದ್ದು ಮೊದಲಿಂದ ಬಂತು, ಆದ್ರೆ ಪೋಲಿಯೋ ಲಸಿಕೆ ಬಂದದ್ದು ಯಾವಾಗ, ಪೋಲಿಯೋ ಕಾಯಿಲೆ ಬಂದದ್ದು ಯಾವಾಗ, ಪೋಲಿಯೋ ಲಸಿಕೆ ಭಾರತಕ್ಕೆ ಬಂದದ್ದು ಯಾವಾಗ, ಮತ್ತೆ ಪೋಲಿಯೋ ಲಸಿಕೆಯನ್ನ ಭಾರತದಲ್ಲಿ ಯಾವ ಸಂದರ್ಭದಲ್ಲಿ ಉತ್ಪಾದನೆ ಮಾಡೋದಕ್ಕೆ ಪ್ರಾರಂಭ ಮಾಡಲಾಗಿತ್ತು, ಕೊರೋನಾ ಲಸಿಕೆಯನ್ನ ಯಾವಾಗ ಭಾರತದಲ್ಲಿ ಉತ್ಪಾದನೆ ಮಾಡ್ತಿದ್ರು, ಭಾರತದಲ್ಲಿ ಕೊರೋನಾ ಲಸಿಕೆ ಕಂಡುಹಿಡಿದದ್ದು ಯಾವಾಗ, ಕೊರೋನಾ ಬಂದು ಎಷ್ಟು ದಿನ ಆದ್ಮೇಲೆ ಕಂಡುಹಿಡಿಯಲಾಯ್ತು, ಪೋಲಿಯೋ ಬಂದು ಎಷ್ಟು ದಿನ ಆದ್ಮೇಲೆ ಕಂಡುಹಿಡಿಯಲಾಯ್ತು. ಈ ವಿಚಾರಗಳನ್ನೆಲ್ಲ ಇಟ್ಟುಕೊಂಡಾಗ ಅವರು ಲಸಿಕೆಯನ್ನ ಉಚಿತವಾಗಿ ಕೊಟ್ಟದ್ದು ದೊಡ್ಡ ವಿಷಯವೇ ಅಲ್ಲ ಅಂತ ಹೇಳುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಸರಿ ಸರಿ ಶಂಕರ್, ಧನ್ಯವಾದ ಕರೆ ಮಾಡಿದ. ಅದಕ್ಕೆ ಉತ್ತರ ಈಗ ಹೇಳಿ ಬಿಡ್ತೇನೆ.
ಪೋಲಿಯೋ ಲಸಿಕೆ ಬಂದದ್ದು ಯಾವಾಗಂತಲೂ ಎಲ್ಲರಿಗೂ ಗೊತ್ತಿದೆ. ನಾವೆಲ್ಲ 50 ಆಸುಪಾಸಿನ ವಯಸ್ಸಿನವರು ಎಲ್ಲರೂ ನಾವು ನೋಡಿದವರೇ. ಕೊರೋನಾ ಬಂದದ್ದು ಯಾವಾಗಂತಲೂ ಗೊತ್ತಿದೆ. ಕೊರೋನಾದ ಲಸಿಕೆ ಉತ್ಪಾದನೆ ಆದ ಮೇಲೆ ಲಸಿಕೆ ಎಷ್ಟು ವ್ಯಾಲ್ಯೂಮಲ್ಲಿ ಉತ್ಪಾದನೆ ಆಗಿದೆ ಅಂತಕ್ಕಂಥದ್ದು ಮುಖ್ಯ. ಲಸಿಕೆಯ ಕೊರತೆ ಇಲ್ಲದ ರೀತಿಯಲ್ಲಿ ನಡ್ಕೊಳ್ಬೇಕೇ ಹೊರತು ಲಸಿಕೆ ಉತ್ಪಾದನೆ ಆಗದೇ ಇದ್ದಾಗ ನನ್ನ ಮಾತು ಖಂಡಿತವಾಗಿ ಅದನ್ನು ಮಾರಾಟ ಮಾಡಿದ ತಪ್ಪು ಅಂತಕ್ಕಂಥ ಪ್ರಶ್ನೆ ಅಲ್ಲ. ಉಚಿತವಾಗಿ ಕೊಡ್ತೇನೆ ಅಂತೇಳಿ ಇನ್ನೊಂದು ಬಾಗಿಲಿಂದ ಮಾರಾಟ ಮಾಡಿದ ಬಗ್ಗೆ ಹೇಳ್ತಾ ಇದ್ದೇನೆ. ಉಚಿತ ಅಂತಕ್ಕಂಥ ಮಾತನ್ನು ಕ್ಲೈಮ್ ಮಾಡಿದ್ದಕ್ಕೆ ಹೇಳ್ತಾ ಇದ್ದೇನೆ. ಇನ್ನೊಂದು ಎಷ್ಟು ವ್ಯಾಲ್ಯೂಮಲ್ಲಿ ಅದು ಉತ್ಪಾದನೆ ಆಗಿದೆ, ಯಾವ ಕ್ವಾಂಟಿಟಿಯಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತ. ಉತ್ಪಾದನೆ ಆಗ್ತಾ ಇದೆ, ಉತ್ಪಾದನೆ ಅದನ್ನು ಸಪ್ಲೈ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಲಸಿಕೆ ಅವ್ಯವಸ್ಥೆಯನ್ನು ಹೇಳೋದು ಬಿಟ್ಟುಕೊಂಡು ಲಸಿಕೆಯನ್ನು ಮಾರಾಟ ಮಾಡಿದೇವೆ ಅಂತ ಹೇಳಿದ್ರೆ ತಪ್ಪಾಗ್ತದೆ ಅಂತ ಹೇಳ್ತಕ್ಕಂಥ ಮಾತಲ್ಲ. ಸರಿ ಶಿವಕುಮಾರ್ ಅವರೇ, ನಿಮಗೆ ಪ್ರಶ್ನೆಯನ್ನು ಕೇಳ್ತಿದ್ದೀನಿ ನಾನು. ನಮ್ಮ ರಾಜ್ಯದಿಂದ 25 ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ BJPಯಿಂದ. ಆದರೆ ನಮಗೆ ನಮ್ಮ ಇಡೀ ಭಾರತದಲ್ಲಿ ಕರ್ನಾಟಕ GST ತೆರಿಗೆ ಕೇಂದ್ರಕ್ಕೆ ಸಲ್ಲಿಸಲು 2ನೇ ಸ್ಥಾನದಲ್ಲಿದೆ. ಕಳೆದ ಬಾರಿಯಾದಂಥ ನೆರೆಯ ಪರಿಹಾರ ಆಗಲಿ, ಈ ಬಾರಿಯ GST ಪರಿಹಾರ ಆಗಲಿ ನಮಗೆ ಬರುತ್ತಾ ಇಲ್ಲ. 25 ಸಂಸದರು ಎತ್ಕೊಂಡು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಒಂದು ಸಾರ್ವಜನಿಕ ವಲಯದಲ್ಲಿ ಬರುತ್ತಿರುವಂಥ ಚರ್ಚೆಗೆ ಬರುವಂಥ ಮಾತು. ಈ ನಡುವೆ ಉಡುಪಿಯ ಸಂಸದರಾಗಿ ತಾವು ಜಿಲ್ಲಾ ಸಹ ವಕ್ತರರು, ಉಡುಪಿ ಜಿಲ್ಲೆಯ BJPಯವರದು, ಏನು ನಿರೀಕ್ಷೆಯನ್ನು ಮಾಡ್ತಾ ಇದ್ದೀರಿ GST ಬಗ್ಗೆ? ಇವತ್ತು ಒಂದು ಕರೆ ತೆಗೆದುಕೊಂಡು ನಿಮ್ಮ ಉತ್ತರಕ್ಕೆ ಬರ್ತೇನೆ. ಹಲೋ, ನಮಸ್ಕಾರ. ಅರವಿಂದ್ ಅಂತ ಅವರೇ, ನಮಸ್ತೆ. ಹೇಳಿ. ಸಂದೀಪ್ ಅಂತ, ಮಣಿಪಾಲದಿಂದ. ಹೇಳಿ ಸಂದೀಪ್. ನಂದು ಒಂದು ಕ್ವಶನ್ ಇತ್ತು ವ್ಯಾಕ್ಸಿನ್ ಬಗ್ಗೆ. ಹೇಳಿ. ಅಂದ್ರೆ ನನ್ನ ತಾಯಿ ವ್ಯಾಕ್ಸಿನ್ ತೆಗೆದುಕೊಂಡಿದ್ರು, ಫಸ್ಟ್ ಡೋಸ್ ಪ್ರೈವೇಟ್ ಹಾಸ್ಪಿಟಲ್ ₹250 ಕೊಟ್ಟಿದ್ರು, ಅಂದ್ರೆ ಹಾಸ್ಪಿಟಲ್ ಚಾರ್ಜಸ್. ಸೆಕೆಂಡ್ ಡೋಸ್ಗೆ ₹780 ಪೇ ಮಾಡಬೇಕು. ಅದು ಫಸ್ಟ್ ಟೈಮ್ ಅಂತ ಇಡೀ ವರ್ಲ್ಡ್ ಅಲ್ಲಿ, ಇಂಡಿಯಾದಲ್ಲಿ ಮಾತ್ರ ಹಾಗೆ ಫಸ್ಟ್ ಡೋಸ್ಗೆ ಒಂದು ಪ್ರೈಸ್, ಸೆಕೆಂಡ್ ಡೋಸ್ಗೆ ಒಂದು ಪ್ರೈಸ್. ಬೇರೆ ಯಾವ ಕಂಟ್ರಿಯಲ್ಲಿ ಹಾಗೆ ಆಗ್ಲಿಲ್ಲ ಇಷ್ಟವರೆಗೆ. ಪ್ಲಸ್ ನೆಕ್ಸ್ಟ್ ಒಂದು ಕ್ವಶನ್, ನಮ್ದು ಇಲ್ಲಿ ಉಡುಪಿಯಲ್ಲಿ ನಮ್ದು ಜಿಲ್ಲಾಧಿಕಾರಿ ಹೇಳ್ತಾರೆ, ನೀವು ವಾಹನ ತೆಗೆದುಕೊಂಡು ಹೋಗ್ಬೇಡಿ ರಸ್ತೆ ಇದು ಶಾಪಿಂಗ್ ಮಾಡ್ಲಿಕ್ಕೆ ಹೋಗುವಾಗ ತರಕಾರಿ ತರುವಾಗ. ಆದ್ರೆ ನಮ್ಮ ರಾಜಕೀಯ ನಾಯಕರೆಲ್ಲ ಕಾಂಗ್ರೆಸ್ BJP ಎಲ್ಲ ಸಭೆ ಸೇರ್ತಾರೆ, ಅದನ್ನು ನೋಡ್ಲಿಕ್ಕೆ ಯಾರು ಇಲ್ವಾ? ಆಮೇಲೆ ನಮ್ದು ಪೆಟ್ರೋಲ್ ಇದ್ದ ಮೇಲೆ 102 ಆಗಿದೆ ಉಡುಪಿ ರಸ್ತೆ ನೋಡಿ, ಗಾಡಿಗೆ ಪೆಟ್ರೋಲ್ ಅಷ್ಟು ಹಣ ಕೊಡ್ಬೇಕು ನಾವು. ಸರಿ, ನಿಮ್ಮ ಪ್ರಶ್ನೆಗೆ ಇಬ್ಬರು ರಾಜಕೀಯ ಧುರೀಣರನ್ನು ಹೊರಗೆ ಬಿಟ್ಟು ರಾಜಕೀಯ ವಿಶ್ಲೇಷಕರಲ್ಲಿ ಹೇಳ್ತೇನೆ. ಸ್ವಲ್ಪ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಇದು ನ್ಯಾಯನ ಆಗಿದೆ. ರಸ್ತೆಗಳ ಅವಸ್ಥೆ ನೋಡಿ ಉಡುಪಿಯದ್ದು, ಶಾಸಕರು ಎಲ್ಲ ದಿನಾಲು ಅಲ್ಲಿ ಬಿಜಿ ಇದ್ದಾರೆ ಗದ್ದೆಗಳು ನಡುವುದ್ರಲ್ಲಿ, ನಾನು ನಡುವುದೇ ಬೇಡ ಅಂತ ಹೇಳುದಿಲ್ಲ, ಆದ್ರೆ ರಸ್ತೆಗಳ ಅವಸ್ಥೆ. ಸರಿ ಸರಿ ಸರಿ, ಸುರೇಂದ್ರ ಅದು ಉತ್ತರ ಕೊಡ್ತಾರೆ ನಿಮ್ಮ ಪ್ರಶ್ನೆಗೆ. ಥ್ಯಾಂಕ್ ಯು ಕರೆ ಮಾಡೋದಕ್ಕೆ. ಸರಿ, ಅವರು ಕೊನೆಗೆ ಒಂದು ಪಾರ್ಟ್ ಹೇಳಿದ್ರು, ಏನ್ ಕೇಳಿದ್ರೆ ಅದು ₹750 ಮಾಡಿದ್ರು, ಅದಕ್ಕೆ ಶಿವಕುಮಾರ್ ಹೇಳ್ಬೇಕಾಗತ್ತೆ. ಕೊರೋನಾ ರೂಲ್ಸ್ ಬಗ್ಗೆ ಹೇಳ್ಬೇಕಾಗತ್ತೆ. ಕೊರೋನಾ ರೂಲ್ಸ್ ಬಗ್ಗೆ ಪಕ್ಷ ರಾಜಕೀಯ ಪಕ್ಷದವರಿಗೆ ಒಂದು ರೂಲ್ಸ್, ನಮ್ಮಂತ ನಿಮ್ಮಂತ ಒಂದು ರೂಲ್ಸ್ ಆಗ್ತಾ ಇದೆ. ಯಾಕೆ ಕೇಳಿದ್ರೆ ಇವ್ರದ್ದು ಹಾಗೇನೆ, ಇವರದ್ದು ಕೂಡ BJPಯವರು ಕೂಡ ಕೊರೋನಾ ರೂಲ್ಸ್ ಅನ್ನು ಬ್ರೇಕ್ ಮಾಡಿ ಪ್ರೋಗ್ರಾಮ್ಸ್ ಮಾಡಿದ್ರು. ಅವ್ರ ಮನೆ ನೋಡಿದ್ದಾರೆ, DKSU ಬಂದಾಗ ಕೂಡ ಕಿಶನ್ ಹೆಗಡೆ ಒಂದು ಕಾನೂನು, ನಮ್ಗೆ ನಾವು ಮಾಸ್ಕ್ ಹಾಕದೆ ಹೋದ್ರೆ ₹500 ಫೈನ್. ನೀವು ಜನ ಮಧ್ಯ ಸಾಗರದ ಮಧ್ಯೆ ಮಾಸ್ಕ್ ಇಲ್ಲದೆ ಹೋಗ್ತೀರಿ, ನಿಮಗೆ ಯಾವ ಕಾನೂನು ನಿಮ್ಗೆ ಅನ್ವಯ ಆಗುದಿಲ್ಲ. ಅಂದ್ರೆ ನೀವು ಬರೇ ಪಾಠ ಮಾಡ್ಲಿಕ್ಕೆ ಮಾತ್ರ ಇರುವುದು, ಅದನ್ನು ಅನುಷ್ಠಾನಗೊಳಿಸೋರ್ ಅಲ್ಲ ಅನ್ನೋದು ಸ್ಪಷ್ಟವಾಗಿ. ಒಂದೇ ನಿಮಿಷ ಸುರೇಶ್ ಶೆಟ್ರೆ, ನೀವ್ ಹೇಳಿದ್ರಿ ಕಾಂಗ್ರೆಸ್ ಅವ್ರದ್ದು ಮೊನ್ನೆ ನೋಡಿದ್ರಿ ಅಂತ ಹೇಳಿ, ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ರಿಲ್ಯಾಕ್ಸೇಷನ್ ಆದ್ಮೇಲೆ ಕಾಂಗ್ರೆಸ್ ನವರು ಸಭೆ ಸಮಾರಂಭ ಮಾಡಿದ್ದಾರೆ, ಕೊರೋನಾ ರೂಲ್ಸ್ ಅನ್ನು ಬ್ರೇಕ್ ಮಾಡಿದ್ದು ಕಾರ್ಕಳದಲ್ಲಿ ಕಾರ್ಕಳ ಶಾಸಕರ ಕಚೇರಿಯಲ್ಲಿ ಸಾವಿರಾರು ಜನ ಸೇರಿದ್ದಾರೆ, ಸಾವಿರಾರು ಜನ ಸೇರಿಸಿದ್ರು. ಶಿವಕುಮಾರ್ ಅವರೇ, ನಮ್ಮ ನಿನ್ನ ಪ್ರಶ್ನೆಗೆ ಉತ್ತರ ನಿಮ್ಮ ಅರ್ಧದಲ್ಲಿ ನಿಂತಿತ್ತು. ಏನು ನಿರೀಕ್ಷೆಯನ್ನ ಸನ್ಮಾನ್ಯ ಸಂಸದರಲ್ಲಿ ಉಡುಪಿಯ ಜನತೆ ನಿರೀಕ್ಷೆ ಮಾಡ್ತಾ ಇದೆ, ಅಥವಾ ಕ್ಷೇತ್ರದ ಉಡುಪಿ ಚಿಕ್ಕಮಗಳೂರು ಜನ? ಈಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದೆಯಾಗಿ ಕುಮಾರಿ ಶೋಭಾ ಕರಂದ್ಲಾಜೆಯವರು ಒಂದು ಸಾರ್ಥಕ ಸೇವೆಯನ್ನು ಸಲ್ಲಿಸಿದ್ದಾರೆ, ಅಥವಾ ರಾಜ್ಯದ ಸಚಿವರಾಗಿ ಕೂಡ ಒಳ್ಳೆಯ ಮಾದರಿ ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಕೃಷಿಗೆ ಆದ್ಯತೆ ಕೊಡುವಂಥ ನಿಟ್ಟಿನಲ್ಲಿ ದೇಶದ ಒಂದು ಒಟ್ಟು GDPಯಲ್ಲಿ 20% GDP ನಮಗೆ ಕೃಷಿ ವಲಯದಿಂದ ಬರ್ತದೆ. ಹಾಗಾಗಿ ಕೃಷಿಕರಿಗೆ ಸಿಗುವಂಥ ಏನು ಅಲ್ಲಿ ಸೌಲಭ್ಯಗಳಿದೆ ಅದನ್ನು ದೊರಕಿಸಿಕೊಡುವಂಥದ್ದು. ಈಗಾಗಲೇ ಆ ಬಗ್ಗೆ 3 ಕೃಷಿ ವಿಧೇಯಕಗಳು ಮಂಡನೆಯಾಗಿವೆ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ. ಆ ವಿಧೇಯಕಗಳ ಮೂಲಕ ಕೃಷಿಗೆ ಒತ್ತು ಕೊಡುವಂಥ ವಿಶೇಷ ಒಂದು ಜವಾಬ್ದಾರಿ ಆ ಖಾತೆಯ ಮೂಲಕ ಶೋಭಾ ಕರಂದ್ಲಾಜೆ ಅವರಿಗಿದೆ, ಅದನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ.
ಕೃಷಿಕರಿಗೆ ಇದರಲ್ಲಿ ಒಂದು ಒಳ್ಳೇದಾಗ್ತದೆ ಅನ್ನುವಂಥ ಒಂದು ನಂಬಿಕೆ. ಸರಿ, ಶೋಭಾಯಾತ್ರೆ ಈ ಚರ್ಚೆಯ ವರದಲ್ಲಿ ನಮಗೆ ಚರ್ಚೆಗೆ ಸಮಯ ಕಡಿಮೆ ಆಯಿತು. ಯಾಕೆಂದರೆ ಯಾವಾಗ ನಮ್ಮ ಶಿವಕುಮಾರ್ ಮತ್ತು ಕೊಳಕೆ ಬೈಲವರು ಸೇರ್ತಾರ ಅದೊಂದು ಯಕ್ಷಗಾನದ ಅರಿಕತೆಯಾಗಿ ಮುಂದುವರಿತದೆ. ಅನೇಕ ಕರೆಗಳು ಬಾಕಿ ಇತ್ತು, ಆದರೆ ಸಮಯದ ಅವಕಾಶ ಕಡಿಮೆ ಇದೆ. ತಮಗೆ ಮೂರಿಗೂ ಕೂಡ, ಪ್ರೊಫೆಸರ್ಗೆ ಮತ್ತು ತಮಗೆ ಇಬ್ಬರಿಗೂ ಕೂಡ ನಮ್ಮ ಸ್ಟುಡಿಯೋ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ನಾವು ಸಾಕಷ್ಟು ಒಳ್ಳೆಯ ನಿರೀಕ್ಷೆಯನ್ನು ಮಾಡುವ ನಮ್ಮ ಉಡುಪಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರನಾಗಿ ಮಾಡುವಂಥ ಆಶಯವನ್ನು ಇಟ್ಟುಕೊಳ್ಳುತ್ತಾ ನಿರಂತರ ಸುದ್ದಿ ಮತ್ತು ಮನೋರಂಜನೆಗೋಸ್ಕರ ನೋಡ್ತಾಯಿರಿ ದೈಜಿ ವರ್ಲ್ಡ್ 247. ನಮಸ್ಕಾರ.